ಕಲಾಮಾಧ್ಯಮ ಒಂದು ಸಾಂಸ್ಕೃತಿಕ ಯೂಟ್ಯೂಬ್ ಚಾನಲ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅದರಿಂದ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರೋತ್ಸಾಹಿಸಿ, ಮಿಸ್ ಮಾಡಬೇಡಿ. ಇಟ್ಸ್ ಮೈ ಪರ್ಸನಲ್ ರಿಕ್ವೆಸ್ಟ್. ಹಂಸಲೇಖ ಅಂತ ರಾಜು ಅಂತ ಕರೀತಾರೆ, ಮ್ಯೂಸಿಕ್ ಡೈರೆಕ್ಟರ್. ಅವ್ರಿಗೆ ಒಳ್ಳೆ ಥಾಟ್ ಇದೆ ಗುರುಗಳೇ, ನಾನು ಕರ್ಕೊಂಬರ್ತೀನಿ. ಕಲಾಮಾಧ್ಯಮ ಯೂಟ್ಯೂಬ್ಗೆ ನನ್ನ ನಮಸ್ಕಾರಗಳು. ನಾನು ವಿತರಕನಾಗಿ 72ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ವಿತರಕದಲ್ಲಿ 500-600 ಸಿನಿಮಾ ರಿಲೀಸ್ ಮಾಡಿದೆ. ಮಾರುತಿ ಗೊತ್ತಾ, ಎಚ್ ಎನ್ ಮಾರುತಿ ಅಂತ ತೆಗೆದಿದ್ದೆ. ಅವ್ರು ನಮ್ಮ ರಿಲೇಷನ್. ಒಂದು ಸೇ ಬರೇ ತಮಿಳು ಸಿನಿಮಾ ಮಾಡ್ತಿದ್ದೆ, ಡಿಸ್ಟ್ರಿಬ್ಯೂಷನ್ ಕನ್ನಡ, ನೀನು ಕನ್ನಡದವನಾಗಿ ನಮ್ಮವನಾಗಿ ಯಾಕೆ ಕನ್ನಡ ಮಾಡಬಾರ್ದು ಸಿನಿಮಾ ಅಂತ, ಮಾಡೋಣ ತಪ್ಪೇನಿದೆ ಅಂತ. 600 ಸಿನಿಮಾ ಆದಮೇಲೆ ಅಡತ ವಾರಿಸು ದ್ವಾರಕೀಶ್ ಪಿಕ್ಚರು ಲಾಸ್ಟ್ ಪಿಕ್ಚರ್ ನಂದು. ಏನು ರಜನಿಕಾಂತು, ಶ್ರೀದೇವಿ, ಕಮಲಾಸನ್ ಗೆಸ್ಟ್ ಅಡತ ವಾರಿಸ್ ಅಂತ ದ್ವಾರಕೀಶ್ ಅವರು ತಮಿಳು ಪಿಕ್ಚರ್ ಮಾಡಿದ್ರು. ಅದು ತಮ್ಮೊಂದು ರಿಲೀಸ್ ಮಾಡಿದೆ. ರಿಲೀಸ್ ಮಾಡಿ ಸ್ವಲ್ಪ ಗ್ಯಾಪ್ ಕೊಡೋಣ, ಯಾಕಂದರೆ ತುಂಬ ಕಾಂಪಿಟೇಷನ್ಗಳಿಗೆ ನನಗೆ ಪಿಕ್ಚರ್ ಸಿಗೋದು. ರಜನಿಕಾಂತ್ ನನಗೆ, ನಾನು ಕ್ಲಾಸ್ಮೇಟು, ಅದೊಂದು ಸೈಡ್ ಇಡಿ. ನಾನು ರಜನಿಕಾಂತ್ ಗವಿಪುರದಲ್ಲಿ ಓದಿದ್ದು. ಇವಾಗಲೂ ಏನು ಗಂಗಾಧರ್ ಅಂತ, ಏನು ಗಂಗಾಧರ್ ಅಂತ ಹಗ್ ಮಾಡ್ಕೊತಾರೆ. ಚಡಿ ದೋಸ್ಗಳು ಹನುಮನಗರ ಮನೆ, ನಮ್ಮ ಮನೇನು ಹನುಮನಗರ. ಇಬ್ಬರು ಸ್ಕೂಲಿಗೆ ಹೋಗ್ತಾಯಿದ್ವಿ ಚಿಕ್ಕ ಹುಡುಗರಿಂದ. ಮೊನ್ನೆ ಇತ್ತೀಚೆಗೆ ನಾನು ತುಂಬ ಇಸ ಡಿಸ್ಟ್ರಿಬ್ಯೂಷನ್ ತೊಗೊಂಡೋಗ ಪಿಕ್ಚರ್ಗಳು, ರಜನಿಕಾಂತ್ ಪಿಕ್ಚರ್ ತೊಗೊಂಡೋಗೆಲ್ಲ ನಾನು ಹೋಗಿ ಮೀಟ್ ಮಾಡ್ತಿದ್ದೆ. ನಾನು ಜಾಸ್ತಿ ಯಾಕಂದರೆ ಮೀಟ್ ಮಾಡೋದು, ಸ್ವಲ್ಪ ಅವ್ರು ಇಲ್ಲೆಲ್ಲೋ ಇಡ್ತಾರೆ, ನಾವೆಲ್ಲೋ ಹೋಗ್ತೀವಿ, ಏನು ಫೋನ್ ಮಾಡಿದ್ರೆ ಏನಪ್ಪ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂದ್ಕೊಂಡಿದ್ವಿ. ಅವ್ರ ಬ್ರದರ್ ಸತ್ಯನಾರಾಯಣ್ ಅವರು ಸಿಗೋರು, ಅಣ್ಣ ಚೆನ್ನಾಗಿ, ತಮ್ಮ ಚೆನ್ನಾಗಿದ್ದಾನೆ, ನಿಮ್ಮನ್ನು ಕೇಳ್ತಾ ಇರ್ತಾನೆ ಅಂತ. ನಮ್ಮನೆ ಹತ್ರ ಇವಾಗಲೂ ಯಾವಾಗಲೂ ಸಿಕ್ಕೆ. ಮೊನ್ನೆ ಲಾಸ್ಟ್ ಒಂದು 4 ತಿಂಗಳ ಹಿಂದೆ ಸಿಕ್ಕಿದ್ರು ಸಾಯಿಬಾಬಾ ಟೆಂಪಲಲ್ಲಿ ಸಿಕ್ಬಿಟ್ಟು, ಚೆನ್ನಾಗಿದ್ರ, ನನಗೆ ಕಾಲೆಲ್ಲ ಆಪ್ರೇಷನ್ ಆಗಿತ್ತು, ಬ್ರದರ್ ಬಂದಿದ್ದರು. ಅವಾಗ ಕೂಡ ಕೇಳಿದ್ರು ಗಂಗಾಧರ್ ಹೆಂಗಿದ್ದಾರೆ, ಸೋಮು ಹೆಂಗಿದ್ದಾರೆ. ಸೋಮು ಅಂದರೆ ಯಾರು ಅಂದರೆ, ಗವಿ ಗಂಗಾಧರೇಶ್ವರ ಮೇನ್ ಅರ್ಚಕರು ಈಗಿದಾರಲ್ಲ ಸೋಮಶೇಖರ್ ದೀಕ್ಷಿತ್, ಅವ್ರು ಹೆಂಗಿದ್ದಾರೆ ಅಂತ ಎಲ್ಲ ಕೇಳ್ಕೊಂಡು. ನಾವು ಅವರು 3 ಜನ ಒಟ್ಟಿಗೆ ಬೆಂಚಲ್ಲಿ ಕೂತ್ಕೊತಾ ಇದ್ವಿ ಎಲ್ಲಿ ಗವಿಪುರ ಸ್ಕೂಲಲ್ಲಿ. ನಾವು ಈ ಮೊನ್ನೆ ರಾಕ್ಲೈನ್ ಫೀಚರ್ ಶೂಟಿಂಗ್ ಹೋದಾಗ ಅವ್ರು ಅಪ್ಸೆಟ್ ಆಗಿತ್ತಲ್ಲ ಹೇಳ್ತು, ಹೋಗಿ ನೋಡೋಕೆ ಹೋಗಿದ್ದೆ. ಹಾಸ್ಪಿಟ್ಲಿಗೆಲ್ಲ ಹೋಗಿ ಅಡ್ಮಿಟ್ ಆಗಿದ್ರು ಸಿಂಗಾಪುರಲ್ಲಿ. ಅದು ಆಮೇಲೆ ಹೋಗಿ ಅಲ್ಲೋಗಿ ಲಿಂಗದಳ್ಳಿ ಎಲ್ಲಿ ಸಾಗರ ಹತ್ರ ಒಂದು ಏನು ಲಿಂಗದಳ್ಳಿನ ಲಿಂಗನಮುಖಿ ಅವಳಿಗೆ ಶೂಟಿಂಗ್ ನಡೀತಿತ್ತು. ಹೋಗಿ ಹಂಗೆ ಮಾತಾಡಿಸ್ಕೊಂಡು ಅವರೇ ಸುಸ್ತಾಗ್ಬಿಟ್ರು. ರಾಕ್ಲೈನು ಸೂರಪ್ಪು ಏನು ಗಂಗಾಧರ್ ಹೇಳಲೇ ಇಲ್ಲ, ಮೀಟ್ ಮಾಡಬೇಕು ನೀವೊಂದು ಪ್ರೊಡ್ಯೂಸರು ಅಂತ ಕರ್ಕೊಂಡು ಹೋದರೆ ಏನು ಗಂಗಾಧರ್ ಅಂತ ತಪ್ಕೊತಾವ್ರೆ, ನನಗೆ ಹೇಳೋಕ್ಕಿಲ್ವ ಹೆಂಗೆ ಗೊತ್ತು ಅಂತ. ಆಮೇಲೆ ಇಷ್ಟೇ ಅವರೇ ಹೇಳೋದು, ರಜನಿಕ್ ಎಲ್ಲ ಕ್ಲಾಸ್ಮೇಟ್ಸ್ಗಳು ಏನು ಚೆಂದಾಗಿ ಇವ್ರ ಮನೆಲ್ಲ ಊಟ ಮಾಡಿದ್ದೀನಪ್ಪ ಅಂತ ಹೇಳ್ತೇವೆ ಅವ್ರಿಗೆ. ಹಂಗೆ ಆ ಥರ ನಾವು ಬೆಳೆದವರು. ಕಡೆಗೆ ಏನು ಮಾಡಿದ್ರು, ಅಡತು ವಾರಿಸು ದ್ವಾರಕೀಶ್ ಹತ್ರ ಹೋಗಿ ಸಿನಿಮಾ ತೊಗೊಂಬಂದು ರಿಲೀಸ್ ಮಾಡಿದೆ. ಸರ್ ರಿಲೀಸ್ ಮಾಡಿದ್ರೆ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಮಾಡೋಣ, ಯಾಕಂದ್ರೆ ಕಾಂಪಿಟೇಷನ್ ಸಿಕ್ಕಾಬಿಟ್ಟೇ ಇರೋದು, ಮಾಡಿಕೊಡ್ರೆ 1-2 ತಿಂಗಳು ಏನಂತ ಒಂದು ಪಿಕ್ಚರ್ ಮುಗಿಸ್ಕೊಂಬರ್ತೀನಿ ಅಂತ ನಮ್ಮ ಸ್ನೇಹಿತರುಗಳಿಗೆಲ್ಲ ತಮಾಷೆ ಮಾಡಿಬಿಟ್ಟು ಹೋಗಿ ಕತೆ ಕೇಳಿದೆ ಸೋಮು ಹತ್ರ. ಜಿದ್ದು ಅಂತ ಹೇಳ್ಬಿಟ್ಟು ಕತೆ ಫಸ್ಟ್ ಟೈಮ್ ಒಂದೇ ಕತೆ ಕೇಳಿದ್ದು, ಒಂದೇ ಕತೆ ಓಕೆ ಮಾಡಿ. ಕಾರವಾರ ಹತ್ರ ಈ ಹೈಲ್ಯಾಂಡ್ಗಳಿದೆ, ಹೈಲ್ಯಾಂಡಲ್ಲಿ ಸೆಟ್ ಹಾಕಬೇಕು, ಅನಿಮಲ್ಸ್ ತೊಗೊಂಡೋಗ್ಬೇಕು. ಚೆನ್ನೈಯಿಂದ ಆಲ್ ಅನಿಮಲ್ಸ್ ತರಿಸಿದ್ದೀನಿ, ಯಾವುದು ಲಯನ್, ಟೈಗರ್, ಕರಡಿ, ಇನ್ಗು ಏನು ಹೆಬ್ಬಾವು, ಏನು ಇದು ಏನು ಇದ್ರದ್ದು ಏನು ಕಾಳಿಂಗ ಸರ್ಪ, ಇಷ್ಟೂ ತರಿಸಿದ್ವಿ ಅನಿಮಲ್ಸ್ನ. ಆ ಅನಿಮಲ್ಸ್ ಅಲ್ಲಿಂದ ಚೆನ್ನೈಯಿಂದ ತರಿಸಿ ಒಂದು ಹೈಲ್ಯಾಂಡ್ಗೆ ತೆಪ್ಪ, ಪರ್ಮನೆಂಟ್ ತೆಪ್ಪ. ಬೆಳಗ್ಗೆ ನಮ್ಮನ್ನು ಕರ್ಕೊಂಡೋಗಿ 5 ಗಂಟೆಗೆ ಹೋಗ್ಬಿಡ್ಬೇಕು, 6 ಗಂಟೆಗೆ ತಿರ್ಗಾ ಒಂದು ಟ್ರಿಪ್ ಇದೆ ಟಿಫನ್ಗೆ, ಮಧ್ಯಾಹ್ನ ಊಟಕ್ಕೆ, ಇನ್ನೇನೋ ಬೇಕೋ ಹೋಗಿ ತೊಗೊಂಬರೋಕ್ಕೋಸ್ಕರ. ಅದು ಬಿಟ್ಟರೆ ಬೇರೆ ನಮ್ಮದೇ ಪರ್ಮನೆಂಟಾಗಿ ಒಂದು ಇದು ಲಾಂಚ್ ಮಾಡಿಬಿಟ್ಟಿದ್ವಿ. ಆ ಲಾಂಚಲ್ಲಿ ಹೋಗಿ ಏನು ಕಷ್ಟ ಬಿದ್ದಿದ್ದೀವಿ ಒಂದು ಅನಿಮಲ್ಸು ಅಲ್ಲಿಂದ ಬೆಟ್ಟ ಆ ಲಾಂಚಲ್ಲಿ ಕೆಳ ಇಳಿಸ್ತಾರೆ, ಅಲ್ಲಿಂದ ಎತ್ಕೊಂಡು ಹೋಗೋದು ಹೆಂಗೆ ಒಂದೊಂದು ಟೈಗರ್ ಓ ಅಂದರೆ ಒಬ್ಬರು ಓಡ್ತಾರೆ. ಅಲ್ಲಿ ಲೋಕಲ್ ಒಂದು 10 ಜನ ಮಾಡಿಕೊಂಡಿದ್ದೀವಿ ವರ್ಕರ್ಸ್ನ. ಆ ಥರ ಶೂಟಿಂಗ್ ನಾವು ಏನು ಅಂದ್ಕೊಂಡ್ವಿ ಆ ಥರ ಸುದರ್ಶನು ಒಂದು ಗುರುಗಳು ಥರ ಮಾಡಿ ಮುಖ್ಯಮಂತ್ರಿ ಚಂದ್ರು, ಜೈ ಜಗದೀಶ್ ಇಬ್ಬರು ವಿಲನ್ಗಳು, ಅನುರಾಧ ಒಂದು ಡ್ಯಾನ್ಸು, ಜಯಮಾಲ ಹೀರೋಯಿನ್. ಆ ಥರ ಫಸ್ಟ್ ಮಾಡುವಾಗಲೇ ನೋಡ್ಬಿಟ್ಟು ಪಿಕ್ಚರ್ ವೀರಸ್ವಾಮಿಯವರು ಸುಸ್ತಾಗ್ಬಿಟ್ರು, ಏನು ಗಂಗಾಧರ್ ನಿನ್ಗೇನು ಟ್ಯಾಲೆಂಟ್ ಇದೆಯಪ್ಪ, ಈ ಕತೆ ನೀನು ಸೆಲೆಕ್ಟ್ ಮಾಡಿ ಹೋಗಿ ಹೈಲ್ಯಾಂಡಲ್ಲಿ ಹೋಗಿ ಸೆಟ್ ಹಾಕಿ ಮಾಡಿದ್ದೆ ಅಂದರೆ ಯು ಆರ್ ಗ್ರೇಟ್ ಐಸೆ. ನಿಜವಾಗ್ಲು ಹೇಳ್ತೀನಿ, ನಾವೆಲ್ಲ ವೇಸ್ಟ್, ತರ್ಗೇಶ್ ನೀನು ವೇಸ್ಟು, ಇವೋ ವೇಸ್ಟು.
ಹಾಂ ನಂದೊಳಗೆ ಅಡತ ವರ್ಷದಲ್ಲಿ ದುಡ್ಡು ಹೊಡೆದ ಪ್ರಾಫಿಟ್ ಮಾಡ್ದ ಅದಕ್ಕೆ ಮಾಡ್ತಾ ಏಯ್ ಲಾಸ್ ಆಗಿದ್ರೆ ನಿನ್ನ ಹತ್ರ ಬಂದು ಕೇಳೋರ ಪ್ರಾಫಿಟ್ ಬಂದ್ರೆ ನಿನ್ನ ಹತ್ರ ಏನು ಕೇಳಕ್ಕೆ ಬರ್ತಿದ್ರ ಅದಕ್ಕೆಲ್ಲ ಹೇಳ್ಬೇಡ ಅಂತ ದ್ವಾರಕೇಶ್ಗೆ ಡಬ್ಬಾಯಿಸಿದ್ರು ಎಂ ಪಿ ಶಂಕರ್ ಅವರೆಲ್ಲ ನೋಡ್ಬಿಟ್ಟು ಏನು ಗಂಗಾಧರ್ ನಾನೇನೋ ಒಂದು ಅನಿಮಲ್ಸ್ ಹಾಕ್ಕೊಂಡು ಮಾಡ್ತಿದ್ದೆ ನಂದ್ರೊಳಗೆ ಮಿರ್ಸ್ಬಿಟ್ಟಪ್ಪ ನೀನು ಅನಿಮಲ್ಸ್ ನಾನು ಹಾಕ್ಕೊಂಡು ಇಲ್ಲೆಲ್ಲೋ ಇದರೊಳಗೆಲ್ಲ ಮಾಡ್ತಿದ್ದೆ ನೀನು ತೊಗೊಂಡೋಗಿ ಕಾರವಾರ ಒಳಗೆ ಐಲ್ಯಾಂಡಲ್ಲಿ ಮಾಡಿದ್ಯಾ ಅನಿಮಲ್ಸ್ ಇಟ್ಕೊಂಡು ಅಂದರೆ ಇವ್ರ ಗ್ರೇಟ್ ಐಸೆ ಅಲ್ಲಿ ಥ್ಯಾಂಕ್ ಯು ಸರ್ ಪಿಕ್ಚರ್ ನೋಡಿದ್ರ ಸಂತೋಷ ರಿಲೀಸ್ ಮಾಡ್ತೀನಿ ಅಂತಂದರೆ ಸೆನ್ಸಾರಿಗೆ ಕಳಿಸಿದ್ದೀನಿ ಅಂತ ಸೆನ್ಸಾರ್ ಚೆನ್ನೈ ಅಷ್ಟರೊಳಗೆ ಇವ್ರು ಓಡಿ ಬಂದುಬಿಟ್ರು ಯಾರು ಎಮ್ ಡಿ ಸುಂದರ್ ಅಂತ ವಿಘ್ನೇಶ್ವರ ಆಹ್ವಾನ ಅಂತ ಒಂದು ಪಿಕ್ಚರ್ ಮಾಡಿದೆ ಅವ್ ಸಾವಿರಾರು ಇಲಿ ಇಟ್ಕೊಂಡು ಮಾಡಿದ್ದೀನಿ ಪಿಕ್ಚರು ನಂದು ಫಸ್ಟ್ ಪಿಕ್ಚರ್ ಬರಬೇಕು ನನಗೆ ರಿಲೀಸ್ ಮಾಡೋಕೆ ಕೊಡಿ ಅಂತ ವೀರಸ್ವಾಮಿ ಇಟ್ಕೊಂಬಿಟ್ರು ವೀರಸ್ವಾಮಿ ಹೋಗ್ಲಿ ಬಿಡೋ ಒಂದು ಮಾಡ್ಕೊಂಡು ಹೋಗ್ಲಿ ಬಿಡೋ ಅಂದರು ಸರ್ ತಪ್ಪು ನೀವು ಇಂಡಸ್ಟ್ರಿಯಲ್ಲಿ ಇದ್ದು ದೊಡ್ಡವರಾಗಿ ತಪ್ಪು ಮಾಡ್ತಿದ್ದೀರಿ ನನ್ನ ಕಾಪಿ ಬಂದು ನಾನು ಸೆನ್ಸಾರ್ ಮಾಡಿಸಿಲ್ಲ ಅಂದರೆ ನಾನು ತಡೆ ಹಿಡಿದಿ ನಾನು ಸಾಗರ್ ಥಿಯೇಟ್ರೆಲ್ಲ ಬುಕ್ ಮಾಡಿದ್ದೀನಿ ನಿಮಗೆ ಗೊತ್ತಾ ಏನೋ ಒಂದು ಅಡ್ಜಸ್ಟ್ ಮಾಡೋ ನೀವು ಆಮೇಲೆ ಅವನು ಬಂದು ಸಾರ್ ಉಂಗಳಿಗೆ ಅವ್ರು ಕದೆ ಪಣ್ಣಿ ಕೊಡುಗ್ರೆ ಸರ್ ದಯಸದಿ ನಾ ರಿಲೀಸ್ ಮಾಡ್ರೆ ಸರ್ ಏನು ಪಿಕ್ಚರ್ ಅಪ್ಪಡಿ ಬಂದಿರ್ಕು ಸರ್ ಇಪ್ಪಡಿ ಬಂದಿರ್ಕು ಸರ್ ಪಿಕ್ಚರು ವಾರಕ್ಕೆ ವಾರನೂ ಓಡಿಲ್ಲ ಸಿನಿಮಾ ಏನು ಸುಮ್ಮನೆ ಏನೋ ಗ್ರಾಫಿಕ್ ಥರ ಮಾಡಿಬಿಟ್ಟು ಇಲಿಗಳಿಲ್ಲ ಏನೂ ಇಲ್ಲ ಭಾಳ ಅಧ್ಮಾನ ಹೋಗಿ ಈ ಕಡೆ 3 ತಿಂಗಳು ನಾನು ಪೋಸ್ಟ್ಮೆಂಟ್ ಮಾಡಬೇಕು ಬಂತು ವೀರಸ್ವಾಮಿ ತಲೆ ತೆಗ್ಬಿಟ್ರು ಸಾರಿ ಗಂಗಾಧರ್ ನಿನಗೆ ತಲೆ ಎತ್ತಿ ನಾನು ನೋಡೋಕ್ಕೂ ನನಗೆ ಇಲ್ಲ ಇವನು ಈ ಥರ ಮಾಡ್ತಾನೆ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ ನಿಂದು ರಿಲೀಸ್ ಆದಮೇಲೆ ಅಟ್ಲೀಸ್ಟ್ ಆ ಸಿನಿಮಾಗೆ ಒಳ್ಳೆ ಯಾರು ದುಡ್ಡು ಕೊಡ್ತಾ ಅವನವರು ತಪ್ಪಾಯಿತು ಸಾರಿ ಅವನು ಅದಕ್ಕೆ ನಾನು ಏನು ಮಾಡಬೇಕು ಹೇಳಪ್ಪ ಏನು ಮಾಡಬೇಡಿ ಸರ್ ಹೇಳಿದ್ದು ಇನ್ನೊಂದು ಸರಿ ಈ ಥರ ಹೇಳಬಾರ್ದು ಸರ್ ತಪ್ಪು ಸರ್ ಇಲ್ಲಪ್ಪ ನನ್ನ ಮಗನ ಹಾಕೊಂಡು ಒಂದು ಸಿನಿಮಾ ಮಾಡು 1 ರೂಪಾಯಿ ಕೊಡಬೇಡ ಸ್ವಾಭಿಮಾನ 1 ರೂಪಾಯಿ ಕೊಡಬೇಡ ಅವನು ನಾಲ್ಕು ಅವಂದೇ ಡ್ರೆಸ್ ನಾನೆಲ್ಲ ಡ್ರೆಸ್ ತಗೊಡ್ತೀನಿ ಅಂತ ಹೇಳಿದ್ರು ನಾನು ಒಬ್ಬರಿಗೆ ನಾನು ಹೊಟ್ಟೆ ಮೇಲೆ ಹೊಡೆದು ಅಲ್ಲ ಸರ್ ನಾನು ಚಿಕ್ಕ ಹುಡುಗ ಆಗಿದ್ದರು ನನ್ನ ಕಷ್ಟ ಬಿದ್ದು ಬಂದಿದ್ದೀನಲ್ಲ ಆ ಒಂದಕ್ಕೆ ನಾನು ಯಾರು ಹಂಗಲೂ ನಾನು ಇರಲ್ಲ ಸರ್ ದಯವಿಟ್ಟು ಮಾಡ್ತೀನಿ ಸಿನಿಮಾ ನಿಮ್ಮ ಮಗನಿಗೊಂದು ಸಿನಿಮಾ ಮಾಡ್ತೀನಿ ರಾಜೇಂದ್ರ ಬಾಬು ಡಿ ರಾಜೇಂದ್ರ ಬಾಬು ಕರ್ಕೊಂಬಂದು ಅವ ಪಾಪ ಇದ್ರೊಳಗಿದ್ದರು ಎಲ್ಲಿ ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲಲ್ಲಿ ರಾಜೇಂದ್ರ ಬಾಬು ಲಂಗ್ಸಲ್ಲಿ ವಾಟ್ರಸಿಗೆ ಹಾಕ್ಕೊಂಬಿಟ್ಟಿದ್ರು ಅಸೋಸಿಯೇಟ್ ಡೈರೆಕ್ಟ್ರು ಡೈರೆಕ್ಟ್ರ್ ಆಗಿಲ್ಲ ಪ್ರಸಾದ್ ಬಾಬು ಅಂತ ಪಿ ಎಸ್ ಪ್ರಕಾಶ್ ಹತ್ರ ಅಸ್ಟೆಂಟು ಇವು ರಾಜೇಂದ್ರ ಸಿಂಗ್ ಬಾಬು ಅಂದರೆ ಇವರು ಅಸೋಸಿಯೇಟ್ ಡೈರೆಕ್ಟ್ರು ಯಾರು ರಾಜೇಂದ್ರ ಬಾಬು ಹೋಗಿ ಇಬ್ಬರನ್ನೂ ಕರೆದು ಇಬ್ಬರನ್ನೂ ಕರೆದು ಅಣ್ಣಯ್ಯ ನಿಮ್ಗೆ ಡೈರೆಕ್ಷನ್ ಕೊಡ್ತಾಯಿದ್ದೀನಿ ಈ ಅಪ್ಪನಿಗೆ ಕ್ಯಾಮ್ರಾ ಕೊಡ್ತಾಯಿದ್ದೀನಿ ಜಿದ್ದು ಬಾ ಕತೆ ಕೇಳ್ರಿ ಅವನು ಎದ್ದು ಓಡಿ ಬಂದ್ಬಿಟ್ಟ 3 ಸಿಕ್ಕೆ ವಾಟ್ರ್ ಗೀಟ್ರ್ ಎಲ್ಲ ಹೋಯ್ತು ಹೋಯ್ತು ಇವ್ರು ಹೇಳಿದ್ವಿ ಸಿನಿಮಾ ಕೊಡ್ತೀನಿ ನನಗೆ ಡೈರೆಕ್ಷನು ಅಂತ ಅಷ್ಟ ಹುಷಾರಾಗಿದ್ದೇನಪ್ಪ ಡಾಕ್ಟ್ರ್ ಕೇಳ್ದ ಎಲ್ಲ ಕೇಳಿ ಅಲ್ಲೇ ಅಡ್ವಾನ್ಸ್ ಕೊಟ್ಟು ಬಂದಿದ್ದೆ ಹಾಸ್ಪಿಟ್ಲಲ್ಲೇ ಹುಷಾರಾಗಪ್ಪ ನೀನು ಯಾವಾಗ ಬಂದು ಅವಾಗ ಶೂಟಿಂಗ್ ಅಂತ ಆಮೇಲೆ ಇಲ್ಲಿ ಬಂದು ಕತೆ ಎಲ್ಲ ಕೇಳಿ ಇಲ್ಲೇ ರೂಮಲ್ಲೇ ಇದ್ದು ಮೋತಿಮಾಲಲ್ಲಿ ಕತೆ ತೊಗೊಂಡು ಇಷ್ಟ ಆಗಿ ಅವನು ನೀವೆಂಥ ಕತೆ ಇಷ್ಟಪಟ್ಟಿದ್ರೆ ನನಗೂ ಗೊತ್ತಿಲ್ಲ ಬಟ್ ಪಿಕ್ಚರ್ ಮಾತ್ರ ಮಾಡ್ಕೊಡ್ತೀನಿ ಸರ್ ಅವನಿಗೂ ಫಸ್ಟು ನಾನು ಫಸ್ಟು ತೊಗೊಂಡೋಗಿ ನಾವು ಕಾರವಾರ ಗೋವಾ ಹಾಕ್ಬಿಟ್ವಿ ಈ ಅವಾಗೆಲ್ಲ ಇಲ್ಲಿ ಜನ್ರೇಟ್ರ್ ಇಲ್ಲ ಏನೂ ಇಲ್ಲ 83 ಒಳಗೆ ಒಂದೇ ಒಂದೋ ಎರಡೋ ಜನ್ರೇಟ್ ಇತ್ತು ಅದೆಲ್ಲ ಶೂಟಿಂಗ್ ಹೋಗ್ಬಿಟ್ಟಿದೆ ಇಲ್ಲ ಮಡ್ರಾಸಲ್ಲಿ ಬುಕ್ ಮಾಡಿದೆ ಸುಜಾತ ಯೂನಿಟ್ ಅವ್ರು ಅಲ್ಲಿಂದ ಒಂದು ಸಾರಿ ಬಂತು ಹೋಯಿತು ಒಂದು 20 ದಿವಸ 20 ದಿವಸ ಆದಮೇಲೆ ತಿರ್ಗಾ ಏನು ಪ್ರಾಬ್ಲಮ್ ಆಯಿತು ತಿರ್ಗಾ ಒಂದು ಇನ್ನೊಂದು ಶೆಡ್ಯೂಲ್ ಮಾಡ್ಕೊಳ್ಳೋಷ್ಟೊಳಗೆ ಎಲ್ಲೋ ಕೆಟ್ಟೋಗಿದೆ ಗೊತ್ತಾಗಿಲ್ಲ ಅವ್ನು ತಿರ್ಗಾ ನಮಗೆ ಫೋನ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವ್ನು ತಿರ್ಗಾ ರಿಪೇರಿ ಮಾಡಿಸ್ಕೊಂಡು ಚೆನ್ನಾಗಿ ಹೋಗ್ಬಿಟ್ಟ ಆಮೇಲೆ ಬೇಡಪ್ಪ ಈ ಸವಾಸನೆ ಬೇಡ ಅಂತೇಳಿ ಬೆಂಗಳೂರಲ್ಲಿ ಮಾಡಿ ಬೆಂಗಳೂರಲ್ಲೇ ಹೋಗಿ ಶೂಟಿಂಗ್ ಗೋವಾ ಇದರೊಳಗೆ ಮಾಡ್ಕೊಂಬಂದ್ವಿ ಪಿಕ್ಚರ್ ಆ ಥರ ಫಸ್ಟು ಅಚೀವ್ಮೆಂಟೇ ನಂದು ಆ ಥರ ಎರಡನೇದು ಸ್ವಾಭಿಮಾನ 100 ಡೇಸು ಡಬ್ಬಿಂಗ್ ಪಿಕ್ಚರು ಎಲ್ಲಿ ಆಂಧ್ರ ಇಲ್ಲಿ ಏನು 4 ವೀಕ್ಸ್ 5 ವೀಕ್ಸು ಸಕ್ಸಸ್ ಏನು ನಾಟ್ ಫೈಲು ಸಕ್ಸಸ್ ಬಟ್ ಏನಂದರೆ ಅವರ್ಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ಏನೋ ಇವರಿಬ್ಬರು ಲವ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅವರ್ಷನ್ ಸ್ಟಾರ್ಟ್ ಆಗಿಬಿಡ್ತು ಆಮೇಲೆ 3 ತಿಂಗಳು ಬಿಟ್ಕೊಂಡು ರಿಲೀಸ್ ಮಾಡಿದೆ ಖಂಡಿತ ಚೆನ್ನಾಗಿ ಹೋಯಿತು ನನಗೆ ಮೋಸ ಆಗಿಲ್ಲ ಬಟ್ ಖರ್ಚು ಜಾಸ್ತಿ ಆಯಿತು ಆದ್ರೂ ನನಗೆ ಮೋಸ ಆಗಿಲ್ಲ ಭಗವಂತ ನನಗೆ ಸಬ್ಸಿಡಿ ಆಮೇಲೆ ಡಬ್ಬಿಂಗು ಇವೆಲ್ಲ ನನಗೆ ಆ ಟೈಮಲ್ಲೇ 2-3 ಲಕ್ಷ ಸಿಕ್ತು 2-3 ಲಕ್ಷ ಅವಾಗ ಗ್ರೇಟ್ ಅಲ್ವಾ ಬಟ್ ಆ 2-3 ಲಕ್ಷಕ್ಕೆ ಅಡ್ತ ವಾರಿಸ್ ನನಗೆ 3 ಲಕ್ಷ ಸಿಕ್ಕಿತ್ತು ತಮಿಳು ಪಿಕ್ಚರ್ಗೆ ಒಂದು ಸಿನಿಮಾಗೆ
ಅದು 3 ತಿಂಗಳು 2 ತಿಂಗಳು ಇರಲಿ ಕೆಲಸ ಅಷ್ಟೇ. ಬಟ್ ಆಯಿತು ಬಿಡಿ. ಸ್ವಾಭಿಮಾನ, ಸ್ವಾಭಿಮಾನ ಸಬ್ಜೆಕ್ಟು. ಸತ್ಯನಾರಾಯಣ ನಮ್ಮ ಸೌಂದರ್ಯ ಫಾದರ್ ಜೊತೆಲೇ ಇದ್ರು ಅವಾಗ ಜಿದ್ದು ಟೈಮಲ್ಲಿ ಬರೋರು ಹೋಗೋರು. ಸ್ವಾಭಿಮಾನ ಕತೆ ಹೇಳಿದ್ರು. ಹಾಲು ಅಂತ ಒಂದು ಕತೆ ಇದೆ ಕೇಳಲೇಬೇಕು ಹೇಳಿದ್ವಿ ಸತ್ಯನಾರಾಯಣ. ಬೆಳಗ್ಗೆ 9 ಗಂಟೆಗೆ ಬಂದ್ಬಿಡಿ ಅಂದರು. ತ ತ ಅನ್ನೋರು ಮಾತು ಸರಿಯಾಗಿ ಬರ್ತಾ ಇರಲಿಲ್ಲ ವಾಯ್ಸು. ತಾ ಪಾ ಅನ್ನೋದು ಪಾ ಅನ್ನೋಕ್ಕೆ ತಾ ಅನ್ನೋರು. ಸರಿ ಬೆಳಗ್ಗೆ ಬಂದ್ಬಿಡ್ತೀನಿ 10 ಗಂಟೆಗೆಲ್ಲ 9 ಗಂಟೆಗೆಲ್ಲ ಬಂದ್ಬಿಡ್ತೀನಿ. ಬನ್ನಿ 9 ಗಂಟೆಗೆ ಫ್ರೆಶ್ಶಾಗಿ ಹೋಗಿ ಮೋತಿ ಮಲ್ಲಲ್ಲಿ ಕೂತ್ಕೊಂಡು ನಮಗೆ ಎಲ್ಲ ಫ್ರೆಂಡು ಯಾವ ರೂಮ್ ಖಾಲಿ ಇದೆ ಕೀ ಎತ್ಕೊಂಡೋಗಿ ಒಂದು ಅವ್ರ ಕತೆ ಕೇಳ್ಬಿಟ್ಟು ಬಂದು ಚೆನ್ನಾಗಿದೆ ಮಾಡ್ತೀನಿ. ಯಾರನ್ನ ಹಾಕೊಂಬೋದು ಐಡಿಯಾ ಕೊಡು. ವಿಷ್ಣುವರ್ಧನ್ ಸುವಾಸನೆ ವೆರಿ ಗುಡ್. ನನ್ನ ಮೈಂಡಲ್ಲಿ ಅದೇ ಬಂತು. ಯಾಕಂದರೆ ಅವಾಗ ತಾನೇ ರಿಲೀಸ್ ಆಗಿತ್ತು ಯಾವುದು ಬಂಧನ ಆಪ್ಟ್. ಹೋಗಿ ಕತೆ ಹೇಳ್ಬಿಟ್ಟು ಬರಬೇಕು. ಹೇಳ್ಬಿಡ್ ಬಾ ಸರಿ ವೀರಸ್ವಾಮಿಗೆ ಹೇಳಿದೆ ವಿಷ್ಣು ಕತೆ ಹೇಳಿಸ್ಬೇಕು. ಫಸ್ಟ್ ಜಿದ್ದು ಮಾಡಿದರೆ ಬರ್ತಾಯಿದ್ದಾರೆ ಅಂತ ಹೇಳಿದೆ. ನನ್ನೆದ್ರು ಅವಾಗಲೇ ಪಾ ದೊಡ್ಡ ಪ್ರೊಡ್ಯೂಸರ್ ಕಳಿಸ್ತಾ ಇದ್ದೀರಪ್ಪ ಜಿದ್ದು ದೊಡ್ಡ ಏನು ಹೀರೋ ಮಾಡಿದವರು ನೋಡು ಮಾಡೋದು ಸೂಪರ್ ಹಿಟ್ ಪಿಕ್ಚರಪ್ಪ. ಆಂಧ್ರ 100 ಡೇಸ್ ಹೋಗ್ತಾಯಿದೆ 60 ದಿವಸ ಬೆಂಗಳೂರು ಚೆನ್ನಾಗಿ ಹೋಗ್ತಾಯಿದೆ. ನಿನಗೆ ಕತೆ ಹೇಳೋಕ್ಕೆ ಕಳಿಸ್ತಾವ್ರೆ ಕತೆ ಕೇಳು. ಕತೆ ನಿಮ್ಗೆ ಇಷ್ಟ ಆದರೆ ಬರ್ತಾರೆ ಮಾತಾಡೋಕ್ಕೆ. ಹಾನು ಸತ್ಯನಾರಾಯಣ ಅಂತ ಬರ್ತಾರಪ್ಪ. ಓ ಕತೆ ಹೇಳಿ ಸ್ವಲ್ಪ ಖೂನ್ ಬಾಂಗೋ ಸಜನ ಮಾಡಿ ಇದು ಆಮೇಲೆ ಮಾಡೋಣ ರೀಮೇಕ್ ಇಮ್ಮಿಡಿಯೇಟಾಗಿ ಹೊಡೆದು ಬಿಡೋಣ ಗಂಗಾಧರ್ ಅಂತ ನನಗೆ ಅವನು ಅಲ್ಲಿಂದ ಫೋನ್ ಕೊಟ್ಟ ಸತ್ಯನಾರಾಯಣ. ಸರಿ ಕೊಡ ಖೂನ್ ಬಾಂಗೋ ನೋಡ್ತೀನಿ ವಿಷ್ಣು ಅಂದೆ. ಇಲ್ಲ ಭಾಳ ಚೆನ್ನಾಗಿದೆ ಇಮ್ಮಿಡಿಯೇಟಾಗಿ ಹೊಡೆದು ಬಿಡಿ ನನ್ನ ಸುವಾಸನೆ ಇಟ್ಕೊಂಡು ಅಂತ ಹೋಗಿ. ನಮ್ಮ ಕೋಕಿಲಮ್ಮನ ನನಗೆ ಭಾಳ ಕ್ಲೋಸ್ ಫ್ರೆಂಡು. ನನ್ನ ರೂಮಿಗೆ ಯಾವಾಗಲೂ ಬರೋಣ ಡಿಸ್ಟ್ರಿಬ್ಯೂಟರ್ ಆಗಿರುವಾಗ ಕೋಕಿಲ ಮೋಹನ್ ಮೋಹನ್ ಏನು ಮೋಹನ್ ಹಿಂಗಿದೆ ಸುವಾಸಿನಿ ಬುಕ್ ಮಾಡಿಕೊಡು ನಾನು ಹಾಕೊಂಬಿಡು. ನೀನು ವಿಷ್ಣುವನು ಬೇಡ ಏನು ಬೇಡ ನಾವಿಬ್ಬರೂ ಆ್ಯಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ಪಿಕ್ಚರು ಹಣ ತುಂಬ ಆಯ್ಸಾಗಿದೆ ಆಗ್ಬೋದು ಬಿಡು. ಅವರು ಏನೋ ಹಿಂದಿ ಪಿಕ್ಚರ್ ರೀಮೇಕ್ ಮಾಡೋಣ ಅಂತಾರೆ ಮಾಡು ತಪ್ಪೇನಿಲ್ಲ ಹಿಮ್ಮೆಡಗೆ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಎದುರಿಗೆ ನಮ್ಮ ರೂಮಿಂದನೇ ಸುವಾಸಿನಿಗೆ ಫೋನು. ಅವಾಗೆಲ್ಲ ಮೊಬೈಲ್ ಇಲ್ಲವಲ್ಲ ಏನು ಫೋನ್ ಮಾಡಿ ಇಲ್ಲ ಒಳ್ಳೆ ಕತೆ ಕೇಳ್ತೀನಿ ಅಂದರೆ ಕಳಿಸ್ತೀನಿ ಕತೆ ಕೇಳೋದೇ ಬೇಡ ನಾನು ಸೂಪರಾಗಿದೆ ಕತೆ ಇಬ್ಬರು ಮಾಡೋಣ ರೈಟ್. ಅಲ್ಲಿ ಸ್ಟಾರ್ಟ್ ಆಯಿತು ಕತೆ. ಅವನು ಏನಪ್ಪ ಮೋಹನ್ ಅಂದರೆ ಇವ್ರುಗಳೇ 2 ಸಿನಿಮಾ ಫಿನಿಷ್ ಇದೆ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ. ಅಷ್ಟರೊಳಗೆ ಈ ನಮ್ಮ ರಾಜೇಂದ್ರ ಬಾಬು ರವಿಚಂದ್ರನ್ಗೆ ಕನಿಷ್ಕಲ್ ರೂಮ್ ಹಾಕಿದ್ರೆ ಕತೆ ಹೇಳ್ಬಿಟ್ಟಿದ್ದಾರೆ. ಡೈರೆಕ್ಟಾಗಿ ನಾನು ಕೇಳಲಿಲ್ಲ ವೀರಸ್ವಾಮಿ ಕರೆ ಅಪ್ಪ ತುಂಬ ಕತೆ ಇಷ್ಟ ಆಗಿದೆಯಪ್ಪ ನೀನು ರಾಜೇಂದ್ರ ಬಾಬು ಕಳಿಸ್ತೀನಪ್ಪ ನಾಳೆ ನೀನು ಕತೆ ಕೇಳ್ಬಿಡಪ್ಪ. ಕತೆ ಕೇಳ್ಬಿಟ್ಟು ಅವರು ವಿಷ್ಣುವರ್ಧನ್ ಟ್ರೈ ಮಾಡ್ತಾವ್ರಪ್ಪ ವಿಷ್ಣುವರ್ಧನು ಕೋಕಿಲಮ್ಮವನು ನಾನು ಮಾಡ್ತೀನಪ್ಪ ತುಂಬ ಇಷ್ಟಪಟ್ಟೆಯಪ್ಪ ಕತೆ ರವಿಚಂದ್ರ ಅವ್ರ ಫಾದರ್ಗೆ. ಫಾದರ್ ಏನು ಮಾಡಿದ್ರು ನನ್ನ ಫಸ್ಟ್ ಕರೆದ್ರು ಮನೆಗೆ ಫೋನ್ ಮಾಡಿ ಬಾರೋ ಇಲ್ಲಿ ಒಂದು ನಿಮಿಷ ಏನು ತುಂಬ ಕತೆ ಚೆನ್ನಾಗಿದೆ ಅಂತಲ್ಲ ಸತ್ಯನಾರಾಯಣ ಕೇಳೋಕೆ ಬಂದು ನೀ ನಾನು ಏನೋ ಕತೆ ಕೇಳಬೇಕು ನೀನು ಗೆದ್ದು ಮಾಡಿದ ಮೇಲೆ ನಿನ್ನ ಐಡಿಯಾನೇ ನಮಗೆ ಗೊತ್ತಾಗಿಲ್ಲಪ್ಪ. ನಮ್ಮದೇ ಒಂದು ಸ್ಟೈಲು ಹೋಗಿ ಕತೆ ಕೇಳ್ತಿದ್ವಿ 4 ಕತೆ ಕೇಳಿದ್ವಿ 10 ಕತೆ ಕೇಳ್ತೀನಿ 10 ಕತೆಯೂ ಕೇಳಲ್ವಲ್ಲಪ್ಪ. ಒಂದು ಕತೆ ಕೇಳಿದ ತಕ್ಷಣ ಓಕೆ ಅಂದ್ಬಿಡ್ತೀಯಲ್ಲ ಹಾಂ ನನಗಿಷ್ಟ ಆದರೆ ಓಕೆ ಅಂತೀನಿ ಇಲ್ಲ ಇದ್ರೆ ನಾವೇನು ಮಾಡ್ತೀವಿ. ಹಾಂ ಕಡೆಗೆ ಏನು ಮಾಡೋದು ನನ್ನ ಮಗನ ಹಾಕೊಂಡು ಬಿಡಬಿಡಪ್ಪ ನೀನು ಏನೂ ಕೊಡ್ಬಿಡಪ್ಪ ಅವ್ನು ಹೀರೋ ಮಾಡಿಬಿಡಪ್ಪ ಏನೋ ತುಂಬ ಆಸೆ ಪಟ್ಟ ಮೋಹನ್ ಇಲ್ಲ ನಾನು ಕಮಿಟ್ ಆಗಿಬಿಟ್ಟಿದ್ದೀನಿ ಬಟ್ ವಿಷ್ಣುಗೆ ಒಂದು ಎರಡನೇದು ವಿಷ್ಣು ಇಲ್ಲ ಅಂದರೆ ನಾನು ಕೋಕಿಲಮ್ಮ ಕೋಕಿಲ ಮೋಹನ್ಗೂ ಒಪ್ಪಿಸ್ತೀನಿ ವಿಷ್ಣುವರ್ಧನ್ಗೂ ಒಪ್ಪಿಸ್ತೀನಿ ಏನೋ ನೆಕ್ಸ್ಟು ಏಪ್ರಿಲ್ ಡೇಟ್ ಕೊಡಪ್ಪ ಅಂತ ನೀನು ನನ್ನ ಮಗನ ಹಾಕೊಂಡು ಮಾಡಿಬಿಟ್ರ ಡನ್ ಅಂದ ಅಲ್ಲೇ ಡನ್ ಅಂತ ಹೇಳಿ ಬಂದ್ಬಿಟ್ಟು ಕತೆನೇ ಕೇಳಿಲ್ಲ ಅವರು ಕತೆನೇ ಕೇಳಿಲ್ಲ. ಹೋಗಿ ಪಿಚಾರು ಶೂಟಿಂಗು ಶುರು ಮಾಡಬೇಕು ಎಲ್ಲ ರೆಡಿ ನಮ್ಮದು ಸರಿ ಮಹಾಲಕ್ಷ್ಮಿ ಹೀರೋಯಿನ್ನು ನಮಗೆ ಎ ವಿ ಎಮ್ ರಾಜನ್ ಚೆನ್ನಾಗಿ ಪರಿಚಯ ಇತ್ತು ಎ ವಿ ಎಮ್ ರಾಜನ್ ಅವ್ರ ಮಗಳು ಮಹಾಲಕ್ಷ್ಮಿ ಆರ್ಟಿಸ್ಟು ಅವನು ಹೀರೋ ಆಗಿದ್ದು ತಮಿಳಲ್ಲಿ ಇವಾಗ ಇದ್ದಾರೆ ಹೀರೋ ಹೀರೋ ಅವ್ರ ಮಗಳು ಸರಿ ಅವರು ನಮಗೆ ಹಿಂಗೆ ಪಿಕ್ಚರ್ಗಳು ಕನ್ನಡ ಸಿನಿಮಾಗಳು ಎಲ್ಲ ತೋರ್ಸೋಕ್ಕೆ ನಾವು ಕರ್ಕೊಂಡು ಹೋಗ್ತಿದ್ವಿ ಅವ್ರ ಜೊತೆಗೆಲ್ಲ ನಾವು ಹೋಗ್ತಿದ್ವಿ ರಾಧಿಕಾ ಇವರೆಲ್ಲ ನಮಗೆ ಭಾಳ ಆತ್ಮೀಯರು ನಾವು ಸುಳ್ಳು ಹೇಳ್ಬಾರ್ದು. ಒಂದು ಸಿನಿಮಾ ನಮ್ಮ ಸಿನಿಮಾ ಮಡ್ರಾಸ್ಗೆ ಹೋಗಿ ಯಾವಾಗ ನೋಡ್ತೀಯಮ್ಮ ಅಂದರೆ ನೀವು ಯಾವಾಗ ಹೇಳಿದ್ರೆ ಅವಾಗ ಸರ್ ನಿಮ್ಮದೆಲ್ಲ ಒಂದೊಂದೇ ಒಂದು ಥರ ಇರುತ್ತದೆ ಪೆಕ್ಯುಲರ್ ನಾನು ನೋಡ್ತೀನಿ ಸರ್ ಅದು ನೋಡು ಪಿಕ್ಚರ್ ನೋಡು ಸ್ವಾಭಿಮಾನ ಸ್ವಾಭಿಮಾನಿಗೆ ಆ್ಯಕ್ಚುಲಿ ಅವ್ರ ತಂಗಿನ ಫಿಕ್ಸ್ ಮಾಡಿದ್ವಿ ನಾವು ರಾಧಿಕಾ ತಂಗಿನ ಇವನು ರವಿಚಂದ್ರನ್ ಏನು ಮಾಡ್ಬಿಟ್ಟ ನೋಡ್ಬಿಟ್ಟು
ಏ ಕರ್ಫ್ಯೂ ಅಂದ್ರೆ ಕಪ್ಪ ಅಯ್ಯ ಅಪ್ಪ ಬೇಡಪ್ಪ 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 ಅಂದ್ರ ಸರಿ ಅಂತ ಹೇಳ್ಬಿಟ್ಟು ಮಹಾಲಕ್ಷ್ಮಿ ಫಿಕ್ಸ್ ಮಾಡಿದೆ. ಆಮೇಲೆ ಪ್ರಭಾಕರ್ ಎರಡನೇ ಸೆಟಪ್ಗೆ ಪ್ರಭಾಕರ್ ಬೇಕಾಗಿತ್ತು. ಗುರುವೇ ಫಸ್ಟ್ ಹೀರೋ ಮಾಡಿದೆ, ಸೆಕೆಂಡ್ ಹೀರೋ ಕರಿತೀಯ ಇವಾಗ, ಆಯ್ತು ಮಾಡ್ತೀನಿ ಗುರುವೇ, ನೀನು ಇಲ್ಲ ಅಂತ ಹೇಳೋದೆ ಇಲ್ಲ. ನನ್ನ ಪೇರು ಯಾರು ಆಗ್ತಿದೆಯಪ್ಪ ಕತೆ ಕೇಳ್ಬಿಟ್ಟು ಆರ್ತೀನಿ ಹಾಕೋಣ. ವೆರಿ ಗುಡ್ ಹಾಕಪ್ಪ, ಪ್ರೀತಿ ವಾತ್ಸಲ್ಯ ಮಾಡಿದ್ರು ಓಕೆ ವೆರಿ ಗುಡ್ ಹಾಕ್ಬಿಡು. ಹೋಗಿ ಆರತಿ ಕೇಳಿದ್ರು ನೋಡ್ತೀನಿ ಸರ್, ನಮಗೇನು ಸಂತೋಷ ಭಾಳ. ನಮಗೆ ಹೋದಾಗಿಂದ ಯಾರನ್ನ ಹೋಗಿ ಇಂಥ ಆರ್ಟಿಸ್ಟ್ ಹೋದರೆ ನಿಮ್ಗೆ ಡೇಟ್ ಇಲ್ಲ ಅಂತ ಹೇಳಿದವರೇ ಇಲ್ಲ. ಬಟ್ ವಿಷ್ಣುವರ್ಧನ್ ಮಾತ್ರ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ನಮಗೆ ಆ ಸಾಯ ಟೈಮ್ಗೂ ನಮಗೆ ಕೊಡಲಿಲ್ಲ. ಅದೊಂದು ಕೊರಗು ನನಗೂ ಇದೆ, ಅಯ್ಯಪ್ಪನಿಗೂ ಇತ್ತು. ನನ್ನ ಫಂಕ್ಷನ್ಗೆಲ್ಲ ಬಂದವರು, ನಮ್ಮ ತೋಟಕ್ಕೆಲ್ಲ ಊಟಕ್ಕೆ ಕರೆದಿದ್ದೆ, ತೋಟಕ್ಕೆಲ್ಲ ಬಂದವ್ರೆ, ಅಣ್ಣವರು ಬಂದವರೇ, ವಿಷ್ಣುವರ್ಧನ್ ಬಂದವ್ರೆ, ಅಂಬರೀಷ್ ಎಲ್ಲ ಬಂದಿದ್ದರು. ಅಂಥದ್ರೊಳಗೂ ಕೂಡ ನಿನಗೆ ಮಾಡಬೇಕು ಒಂದು ಆಸೆ ಇದೆ ಮಾಡ್ತೀನಿ ಅಂತ ಹೇಳಿದ್ರೆ ಹೊರತು ಲಾಸ್ಟ್ವರೆಗೂ ಅವ್ರದ್ದು ಆಗಿಲ್ಲ ನಮ್ಮದು ಆಗಿಲ್ಲ. ಭಾಳ ಅದೊಂದು ದುಃಖವಾಗಿ ಇರೋ ವಿಷಯ. ಬಟ್ ಏನಂದರೆ ಸ್ವಾಭಿಮಾನ, ಆಮೇಲೆ ಆಫ್ಟರ್ ಸ್ವಾಭಿಮಾನ ಆರ್ತಿನಿ ಫಿಕ್ಸ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಸಾಂಗ್ ರೆಕಾರ್ಡಿಂಗ್ ನಡೀತಾ ಇದೆ, ಶೂಟಿಂಗು ಬುಧವಾರ ಶೂಟಿಂಗು, ಅಲ್ಲಿ ಬುಧವಾರ ಸಾಂಗ್ ರೆಕಾರ್ಡಿಂಗ್ ಸ್ಟಾರ್ಟ್ ಆಯಿತು. ಒಂದು ವಾರ ಆಗಿದ ತಕ್ಷಣ ಶೂಟಿಂಗು ಮಗ ಹುಡ್ದ ಅಂತ ಬಂದ್ವಿ, ನಾನು ರವಿಚಂದ್ರ, ನನಗೆ ಮಗ ಹುಡ್ತ. ಹಾಂ, ಅಂದರೆ ಹೋಗಿ ನಾನು ಅವ್ರಿಗೆ ಫ್ಲೈಟಿಗೆ ಬಂದು ಇಬ್ಬರು ಫ್ಲೈಟಿಗೆ ಬಂದು ನೋಡಿಬಿಟ್ಟು ಹೋಗಿ ನೋಡಿ ಅವ್ರ ಮನೆಗೆ ಹೋದೆ, ನಾನು ನಮ್ಮ ಮನೆಗೆ ಹೋದೆ. ಸ್ಟ್ರೈಟಾಗಿ ಹೋಗ್ಬಿಟ್ಟು ಅಲ್ಲಿಂದೇ ಸತ್ಯನಾರಾಯಣ ನೋಡಪ್ಪ ಮಗ ಈ ಟೈಮಲ್ಲಿ ಹುಟ್ಟಿದ್ದಾನೆ, ಮೂಲಾ ನಕ್ಷತ್ರ, ಯಾವುದೇ ಕಾರಣಕ್ಕೆ ಸಿನಿಮಾ ಮಾಡುವ ನಂದೇ ಕತೆ ಆಗಿದ್ದರು, ನನಗೆ ದುಡ್ಡು ಕೊಟ್ಟಿದ್ರು ರಿಟರ್ನ್ ಕೊಟ್ಬಿಡ್ತೀನಿ, ಮಾಡಬೇಡಪ್ಪ ಸಿನಿಮಾ. ಮೂಲಾ ನಕ್ಷತ್ರ ನೀನು ಫೇಸ್ ನೋಡ್ಬಾರ್ದು, ನೋಡ್ಬಿಟ್ಟಿದ್ಯಾ ನನಗಿದ್ದು ಏನೇ ಇದೆಯೋ, ಮಗ ಬಿಡ್ದ ಅಂದರೆ ನಾವು ನೋಡಬೇಡ್ದ ಮೂಲಾ ನಕ್ಷತ್ರ ಅಂತ್ಯ. ನನಗೂ ಎದುರಿಸ್ಬಿಟ್ಟ, ಬಟ್ ನಾನು ಎದುರಲಿಲ್ಲ, ಆ ಟೈಮ್ಗೂ ಎದುರಲಿಲ್ಲ. ಇಂಥ ನಾನು ಅಂದರೆ ಯೋಚನೆ ಮಾಡಿದೆ, ಒಂದು ಸೆಕೆಂಡು ಯೋಚನೆ ಮಾಡಿದೆ, ಏನು ಹೇಳೋದ್ರೊಳಗೆ ಅರ್ಥ ಇದೆಯಾ. ಹಾಂ, ಇನ್ನೊಂದು ಏನು ಹೇಳ್ಬಿಟ್ರು ಅಂದರೆ, ನೀನು ನೋಡ್ಬಿಟ್ಟಿದ್ಯಪ್ಪ ಏನು ನಿನ್ನ ಪರಿಸ್ಥಿತಿ ಹೆಂಗೆ ಅಂತ ನಾನು ಯೋಚನೆ ಮಾಡಿದ್ರೆ ಪಂಚಾಂಗ ಪ್ರಕಾರ ನೀನು ನೋಡಬೇಡ, ನೋಡಿದ್ರೆ ನೀನು ಸತ್ತೋಗ್ತೀಯ ಅಂತ. ಅಯ್ಯೋ, ನಾನು ಹೇಳಿದೆ ನಾನು ಸಾಯಬೇಕು ಅಂತಿದ್ದರೆ ನನ್ನ ಮಗನ ನೋಡ್ಬಿಟ್ಟು ಅದನ್ನು ಯಾರ ಕೈಯಿಂದ ತಪ್ಸೋಕ್ಕಾಗಲ್ಲ, ನಿನ್ನ ಕೈಲಿ ತಪ್ಸೋಕ್ಕಾಗಲ್ಲ, ನನ್ನ ಕೈಲಿ ತಪ್ಪ ನಮ್ಮ ಇಲ್ಲಿ ಬರೆದಿದ್ರೆ ನಾನು ಅವತ್ತೇ ಸಾಯ್ತೀನಿ ಅಂದರೆ ಯಾವ ಮಾತೇ ಇಲ್ಲಪ್ಪ, ತಲೆ ಕೆಡ್ಸ್ಕೊಂಬೇಡ ಅಂದೆ. ಬಟ್ ಏನು ಬಂದು ಬೇಡಪ್ಪ ಬೇಡಪ್ಪ ಎಲ್ಲ ಬಂದುಬಿಟ್ರು. ಏನೋ ಚಿನ್ನಿ ಪ್ರಕಾಶು ಡ್ಯಾನ್ಸ್ ಮಾಸ್ಟ್ರು ಚೆನ್ನೈಯಿಂದ ಫಸ್ಟ್ ಪಿಕ್ಚರು, ಅವ್ರಿಗೆ ಗಾಂಧಿನಗರ ಎಲ್ಲಿದೆ ಗೊತ್ತಿಲ್ಲ. ಏನೋ ಕಾರ್ ಕಳಿಸಿದ್ದೀವಿ, ಕಾರ್ ನಂಬರು ಅವಾಗೆಲ್ಲ ಮೊಬೈಲ್ ಇಲ್ಲ ಏನಿಲ್ಲ, ಕನಿಷ್ಕ ಕಡೆಗೆ ಏನೋ ಆಟೋ ಮಾಡ್ಕೊಂಡು ಅವ್ರು ಬಂದವರೇ, ಕಾರ್ ಅಲ್ಲೇ ನಿಂತಿದೆ ಬೋರ್ಡ್ ಇಟ್ಕೊಂಡು. ನೋಡಪ್ಪ ನನಗೆ ಎಲ್ಲಿ ಅಂತ ಗೊತ್ತಿಲ್ಲ, ಫೋನ್ ಮಾಡಿದ್ರೆ ರವಿಚಂದ್ರನಿಗೆ ಇಲ್ಲಪ್ಪ ನೀನು ಕಾಣಿಸ್ಕೊ ಬಂದ್ಬಿಡು, ಕಾರ್ ಕಳಿಸೋರೆ ಒಟ್ಟು ನನ್ನ ಎದುರಿಗೆ ಫಿಕ್ಸ್ ಮಾಡಿದ್ರಪ್ಪ. ಸರಿ, ಅವನು ಬಂದು ಕ್ಯಾಮ್ರಾಮ್ಯಾನ್ ಬಂದು ರವಿಚಂದ್ರನು ಎಲ್ಲ ಕಾಣಿಸ್ಕೊಳಗೆ ಕೂತ್ಕೊಂಡು ಇವನು ಬೇಡ ನೀನು ಮಾಡಬೇಡ ಅಂತ. ಕಡೆಗೆ ಶೂಟಿಂಗ್ ನಾಳೆ ಹೋಗ್ಬೇಕು, ಎಲ್ಲ ಬಂದ್ಬಿಟ್ಟವ್ರೆ ಕ್ಯಾಮ್ರಾ ಗ್ಯಾಮ್ರಾ ಎಲ್ಲ ಹೊರಡಬೇಕು ಮಧ್ಯಾಹ್ನ 2 ಗಂಟೆಗೆ, ಬೇಡ ಅಂತ ಇವನು 11 ಗಂಟೆಯಿಂದ ಬಂದು ತಲೆ ತಿನ್ಬಿಟ್ಟ ಸತ್ಯನಾರಾಯಣ ಸೌಂದರ್ಯಪ್ಪ. ಅದು ಹೇಳಿದೆ ನೋಡು ಮಾಡಿಬಿಟ್ಟಿದ್ದೀವಿ ಬಂದವರೇ, ಭಗವಂತ ನಾನು ಇಲ್ಲಿ ಈ ಪಿಕ್ಚರಲ್ಲೇ ಲಾಸ್ಟು ಸಾಯಬೇಕು ಅಂತಿದ್ದರೆ ನಿನ್ನ ಕೈಲಲ್ಲ ನನ್ನ ಕೈಲ, ಹೋಗ್ರಪ್ಪ ಹೋಗ್ರಪ್ಪ ಶೂಟಿಂಗ್ ಅಂತ ಕಳಿಸ್ಬಿಟ್ಟು ನಾನು 2000 ಬಿಟ್ಕೊಂಬರ್ತೀನಿ, ನೀವು ಹೋಗ್ರಿ ಶೂಟಿಂಗ್ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಶೂಟಿಂಗೆ ಎಲ್ಲ ಫಿಕ್ಸ್ ಮಾಡಿದ್ವಿ ಎಲ್ಲ. ಕೃಷ್ಣ ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾನೇಜರ್ ಹೋಗಿ ಎಲ್ಲ ಅಲ್ಲಿ ಫಿಕ್ಸ್ ಮಾಡಿದ್ದೆ, ಹೋಗಿ ಶೂಟಿಂಗ್ ಮಾಡಿದ್ರು. ನಾನು ಲಾಸ್ಟೇ ಹೋಗಿ 3ನೇ ದಿವಸ ಹೋಗಿ ಸಾಂಗು 5 ದಿವಸ 5ನೇ ದಿವಸ ಹೋಗಿ ಎಲ್ಲ ಸೆಟ್ಲ್ ಮಾಡ್ಕೊಂಡು ನಾನು ಕರ್ಕೊಂಡು ಬಂದ್ಬಿಟ್ಟೆ. ಹಂಗಾಗಿ ಆ ಸಿನಿಮಾ ಪಿಕ್ಚರ್ ರಿಲೀಸ್ ಆಗೋವರೆಗೂ ನನಗೆ ಹಿಂಗಿತ್ತು, ನಾನು ಸಾಯ್ತೀನಿ ಅಂತ ಅಲ್ಲ, ಏನೇ ಆ ಇಷ್ಟೆಲ್ಲ ಹೇಳಿದ್ರು ನಾನು ಮಾಡಿದ್ದೀನಿ ಅಡ್ವೆಂಟಾಗಿ, ಹೆಂಗೆ ಇದು ನಾನು ಫೇಸ್ ಮಾಡೋದು ಪಿಕ್ಚರು, ಅಳೆ ತುಂಬ ಡಬ್ಬ ಆಗೋದ್ರೆ ನಾನು ಹೇಳಿದೆ ಕೇಳ್ದ ಅಂತ ಹೇಳ್ಬಿಟ್ರೆ ಏನು ಮಾಡೋದು. ತುಂಬ ಕಷ್ಟ ಬಿದ್ದು ಸಾಂಗ್ಗಳು ಮಾಡಿಸ್ದೆ, ದೂರದ ಊರಿಂದ ಹಮ್ಮೀರ ಬಂದ ಜರ್ತಾರೆ ಸೀರೆ ತಂದ ಅದರೊಳಗೆ ಇಟ್ಟಿದ್ದೀನಿ ಅಂದ ಅಂತ ಒಂದು ಸಾಂಗ್ ಮಾಡಿದ್ವಿ ಸ್ಯಾರಿ ಮೇಲೆ, ಅದಕ್ಕೆ ಅವಾರ್ಡ್ ಬಂತು ಸಾಂಗ್ಗೆ ಅವಾರ್ಡ್ ಬಂತು. ಸಿದ್ದಲಿಂಗಯ್ಯ ಅವರು ಭಯ ಅವಾರ್ಡ್ ಬರ್ತಾ ಇದೆ ಬನ್ನಿ ಅಂತ ಹೇಳಿದ್ರು ಕೋಲಾರೊಳಗೆ. ನನ್ನ ಮನಸ್ಸು ಒಪ್ಪಲಿಲ್ಲ ಆ ಸಾಂಗ್ ರೀಮೇಕ್ ಸಾಂಗು, ನಾನು ತೊಗೊಳಕ್ಕೆ ಒಪ್ಪಲಿಲ್ಲ, ನನ್ನ ಮನಸ್ಸು ಒಪ್ಪಿಲ್ಲ. ನೋಡಿ ನಾನು ಯಾವಾಗಲೂ ಸುಳ್ಳು ಹೇಳೋನಲ್ಲ, ನಾನು ಹೋಗಿ ತೊಗೊಂಬಂದಿಲ್ಲ, ನೀವೇ ತಂದುಬಿಡಿ ಗುರುಗಳೇ.
ತಂದಮೇಲೆ ಹೇಳಿದ್ರು ಅವರು ಟೂರಿಸ್ಟ್ಗೆ ಹೋದೆ, ಬನ್ನಿ ತೊಗೊಂಡೋಗಿ ಅಂದರು. ಹೋದೆ, ಯಾಕೆ ಬರಲಿಲ್ಲ ಅಪ್ಪಯ್ಯ, ನೀವು ಕೊಟ್ಟು ನೀವಿದ್ರಿ ಆ ಸಾಂಗ್ ಕೊಟ್ರಿ ಭಯ, ಹೆಂಗಿದೆ ಸಾಂಗ್ ಭಯ್ಯ, ಹೆಂಗೆ ಲೊಕೇಶನ್ ಮಾಡಿದೀಯ ಭಯ್ಯ, ನಾನು ಒಂದು ಆಸೆ ಪಟ್ಟು ನೀನು ಕೊಟ್ಟಿ ತಪ್ಪ ಅಂದರು. ತಪ್ಪಲ್ಲ, ಅದು ರೀಮೇಕ್ ಸಾಂಗ್, ಅದಕ್ಕೆ ನಾನು ಬರಲಿಲ್ಲ. ಯಾವುದು ಭಯ್ಯ, ಅಲೆಗಳೇ ಹೋಯ್ ಅಲೆಗಲ್ಲಿ ಹೋಯೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ತಮಿಳು ತಮಿಳು ಆ ಸಾಂಗ್ ಮಾಡಿಕೊಂಡು ನಾನು ಮಾಡಿಸಿರೋದು. ಓ ನನ್ನ ಭಯ, ನನಗೂ ಜ್ಞಾಪಕ ಬ. ಆ ಥರ ಒಂದು ಸಿನಿಮಾಗೆ ನಾವು ಯಾವತ್ತೂ ನಾವು ಆಸೆ ಪಡೋವಂಥ ಜನನೂ ಅಲ್ಲ, ನಮ್ಗೆ ಇಷ್ಟ, ನನಗೆ ತೃಪ್ತಿ ಆಯಿತಾ, ನಾನು ಹೋಗ್ತೀನಿ. ನನಗೆ ಆ ಸಾಂಗ್ ರೀಮೇಕ್ ಅಲ್ಲ ಅಂದರೆ ನಾನೇ ಹೋಗಿ ಮಾಡೋದು. ನಾನು ಕೌತ್ಕೊ ಸಾಂಗು ರವಿಚಂದ್ರನ್ ಏನು ಮಾಡ್ತಾರೆ, ನನಗೆ ಅದಕ್ಕಿಂತ ಐಡಿಯಾ ಆಯಿತು. ಬರುವಾಗ ಒಂಟಿ ನೀನು, ಹೋಗುವಾಗ ಕೊನೆವರೆಗೂ ಯಾರೂ ಇಲ್ಲ ಅಂತ ತಮಿಳಲ್ಲಿ. ಊಟಿ ಬರೆ ಬೀರೆ ಬಿ, ಬೀದಿ ಬರೆ ಮನೆ ಬಿ, ಕಾಡುವರೆ ಪಿಳ್ಳೆಯೇ, ಕನಸಿವರು ಯಾರು. ಆ ಸಾಂಗ್ ನಾನು ಹಾಕ್ತೇ ಇರ್ತೀನಿ ಸೇಮ್. ಅದು ಯಾಕಂದರೆ ನಮಗೆ ನಮ್ಮ ಮನಸ್ಸಲ್ಲಿ, ಯಾಕಂದರೆ ನನಗೇನು ಹಿಟ್ಟಿತ್ತು ಪಿಕ್ಚರ್, ನಾನು ತಮಿಳಲ್ಲಿ ಏನು ಮಡಗಿದ್ದೆ ಐಡಿಯಾ ಅವೆಲ್ಲ ಯೂಸ್ ಮಾಡಿ ಆಲ್ ನಾಲ್ಕು ಸಾಂಗ್ ಸೂಪರ್ ಹಿಟ್. ಉದಯಶಂಕರ್ ಕೈಲಿ ಬರೆಸ್ದೆ, ನನಗೆ ತೃಪ್ತಿ ಆಗಿಲ್ಲ. ಆರ್ ಎನ್ ಜಯಗೋಪಾಲ್ ಕರೆಸಿ ಬರೆಸ್ದೆ, ಒಂದು ಎರಡು ಮೂರು ಬೇಕೆ ನೀನು ಕೊಟ್ಟ ಮೇಲೆ ಲೆಕ್ಕ ಯಾಕೆ, ಏನು ಕ್ಲಾಪ್ಸ್ ಹೊಡಿಯೋರು ಗೊತ್ತಾ ಸಾಂಗ್. ಅದು ಉದಯಶಂಕರ್ ಬರೆದು ನನಗೆ ಇಷ್ಟ ಆಗಿಲ್ಲ, ನಾನು ಬಿಟ್ಟೇ ಬಿಟ್ಟೆ. ಆರ್ ಎನ್ ಜಯಗೋಪಾಲ್ ಕೈಲಿ ಬರೆಸ್ದೆ, ದುಡ್ಡು ಕೊಟ್ಟಿರ್ಗ ನಮಗೇನು ಬೇಕು ಸಿನಿಮಾ ಅಂತ. ಬಟ್ ಸಿನಿಮಾ ಡಬಲ್ ಪಾಸಿಟಿವ್ ನೋಡಬೇಕು, ನೋಡ್ತಾ ಇದ್ದೀವಿ, ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸು ಇದು ಬೇಕಾ ಅದು ಬೇಕಾ ಎರಡೂ ತೆಗೆದುಬಿಟ್ಟವ್ರೆ ನಮ್ಮ ರಾಜೇಂದ್ರ ಬಾಬು, ಇದು ಬೇಕಾ ಅದು ಬೇಕಾ ಕನ್ಫ್ಯೂಷನ್. ನನ್ನ ಮನಸ್ಸಿಗೆ ಏನದು ಇದು ಬೆಟ್ರು ಅಂತ ಎಲ್ಲ ಅವ್ರು ಇದ್ಕೊಂಡು ನಮ್ಮ ಆರ್ಟಿಸ್ಟು ಟೆಕ್ನಿಷಿಯನ್ಸ್ ಎಲ್ಲ ಇಲ್ಲ ಫಸ್ಟೇ ಬೆಟ್ರು, ನೀನು ಹೆಂಗೆ ಸೆಕೆಂಡ್ ಬೆಟ್ರು ಅಂತ. ಎನ್ ಎಸ್ ರಾವ್ ಫ್ಲೈಟ್ ಟಿಕೆಟ್ ಹಾಕ್ಕೊಡ್ತೀನಿ ಬಂದ್ಬಿಡಪ್ಪ ಮಟ್ರಾಸ್ಗೆ, ಡಬಲ್ ಪಾಸಿಟಿವ್ ಒಂದು ಸಾರಿ ನೋವು, ಏನು ಬೇಕು ಏನು ಬೇಡ ಬೇಕಾ. ಯಾಕಂದರೆ ಒಂದೇ ಒಂದು ಎದೆಯ ಹಾಳ ತಪ್ಪೋಯಿತು ಅಂತ ಹೇಳ್ಬಿಟ್ಟು ಅದು ನಾನ್ ಸಿಂಕು, ಅದು ಒಂದು ಶಾರ್ಟ್ ತೆಗಿಲೇಬೇಕಾಗಿತ್ತು ಮಡ್ರಾಸಲ್ಲಿ. ಇನ್ನೇನೋ ಬೇಕಾಗಿದ್ರೆ ಅವತ್ತೇ ಶೂಟಿಂಗ್ ಮಾಡೋಣ, ಮನಸ್ಸಲ್ಲಿ ಇತ್ತು. ನೋಡೋಣ ಬಾಪ ಹಂಸಲೇಖ ಅಂತ ಒಬ್ಬರು ಇದ್ದಾರೆ, ಹಂಸಲೇಖನು ಕರ್ಕೊಂಬತ್ತೀನಿ ಗುರುಗಳೇ, ನನಗೆ ಎರಡು ಟಿಕೆಟ್ ಹಾಕ್ಕೊಡಿ ಎಸ್ ಆರ್ ಎಸ್. ಹಾಂ ಹಾಂ ಬೇಡ ನನಗೆ ಫ್ಲೈಟ್ ಬೇಡ. ಹಂಸಲೇಖ ಅಂತ ರಾಜು ಅಂತ ಕರೀತಾರೆ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರಿಗೆ ಒಳ್ಳೆ ಥಾಟ್ ಇದೆ ಗುರುಗಳೇ, ನಾನು ಕರ್ಕೊಂಬತ್ತೀನಿ. ಕರ್ಕೊಂಬಪ್ಪ ವೆರಿ ಗುಡ್ ಕರ್ಕೊಂಬ, ಇನ್ನೊಬ್ಬರು ಇದ್ದರು ಕರ್ಕೊಂಬಪ್ಪ. ಹಾಂ ನಮ್ಮ ಕಬಾಳಿ ಅಂತ ಹೇಳಿದ್ದೆ ಟಿಕೆಟು, ಟಿಕೆಟ್ ಹಾಕಿ ಕಳಿಸ. ಬಂದರು ಪ್ರೊಜೆಕ್ಷನ್ನು ಮಾಡಿದೆ, ರವಿಚಂದ್ರನು ನಾನು ಎಲ್ಲ ಕೂತ್ಕೊಂಡು ನೋಡಿದ್ವಿ. ನೋಡಿದ ತಕ್ಷಣ ಕ್ಲೈಮ್ಯಾಕ್ಸು ನಿಮ್ಮದೇ ಹಾಕ್ಬಿಟ್ರಪ್ಪ, ನಾನು ಹೇಳಿದ್ದೆ ನಿಮ್ಮದೇ ಹಾಕ್ಬಿಟ್ರಿ ನೋಡ್ಬಿಡಿ, ಆಮೇಲೆ ಅವ್ರು ಏನು ಹೇಳ್ತಾರೆ ನೋಡಿ ನಂದು ತೋರಿಸ್ತೀನಿ. ಆಮೇಲೆ ಇದ್ಕೊಂಡು ಕ್ಲೈಮ್ಯಾಕ್ಸ್ ಸ್ವಲ್ಪ ಹಿಂಗೆ ಅಂದಂಗೆ ಆಯಿತು, ಹಾಂ ಕರೆಕ್ಟಾಗಿ ಹೇಳ್ರಿ, ಇನ್ನೊಂದು ಇದೆ ತೋರಿಸ್ತೀನಿ, ಆ ಜಾಯಿನ್ ಮಾಡಿ ಹಂಗೆ ಹಾಕು. ಏಟಿಂಗಲ್ಲಿ ಏಟಿಂಗ್ ರೂಮಲ್ಲಿ ತೋರಿಸ್ತೆ, ಅಲ್ಲಿಂದ ಬಂದು ಏಟಿಂಗ್ ಇಲ್ಲ ಇದು ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಹಾಂ ಓಕೆ. ಆವಾಗಲೇ ಹಂಸಲೇಖ ಅಲ್ಲೇ ಬಂದು, ಆವಾಗ ಸಾವಿರ ಸುಳ್ಳು ಕಂಪೋಸಿಂಗು ಅಲ್ಲೇ ಅಲ್ಲಿ ಸ್ವಾಗತಲ್ಲಿ. ಆವಾಗ ಇವರೆಲ್ಲ ಸಾಂಗ್ ಬರೀತಾರೆ, ಅದು ಬರೀತಾರೆ ಇದು ಬರೀತಂದರೆ ಯಾರೇ ನೀನು ರೋಜಾ ಹೋಗುವೆ, ಸಾಂಗ್ ಅಲ್ಲೇ ಬರ್ಕೊಟ್ಟಿದ್ದೆ ಅವನು, ಆ ಟೈಮಲ್ಲೇ ಬರ್ಕೊಟ್ಟಿದ್ದೆ. ಸರಿ ನಾನು ನನ್ನ ಹೆಂಡತಿ ಆ ಸಾಂಗ್ ಅಲ್ಲೇ ಬರೆದಿದ್ದೆ. ನಾನು ಇದ್ಮೇಟಾಗೆ ಏನು ಅಪ್ಪಂದು ನೋಡಿದೆ, ಯಾವುದನ ಒಂದು ಟ್ಯೂನ್ ಹಾಕು ನನಗೆ ಅಂದೆ, ಒಂದು ಟ್ಯೂನ್ ಹಾಕಿದೆ. ಇಮ್ಮೇಟಾಗಿ ಎಣ್ಣೆ ನಿಂಗೆ ಬಂದು ನಾನು ಸುಮ್ಮ ಆಗ್ಬಿಟ್ಟೆ, ನಂದೇ ಕತೆ, ನಾನು ಕತೆ ಮಾಡಿ ಮಾಡಿಕೊಂಡಿದ್ದೆ. ಹ್ಞೂ ಕತೆ ನಂದೆ, ಎಣ್ಣೆ ನೀವು ಏನು ಬಂದನ ಈ ಕತೆ ಮಾಡಿದ್ದೀನಪ್ಪ, ರಾಜು ನೀನು ಏನು ಕೂತ್ಕೊಂಡು ಎಣಿತೀಯಾ ಸ್ವಲ್ಪ ನೀಟಾಗಿ ಮಾಡಿಕೊಡು, ಡೈಲಾಗ್ ಬರ್ಕೊಡ್ತೀನಿ ಅಂತ. ನಾನು ಬರ್ತೀನಿ ಡೈಲಾಗ್ ಬರ್ತೀನಿ, ಮ್ಯೂಸಿಕ್ ಮಾಡ್ತೀನಿ, ಹೋಗಿ ಡೈಲಾಗು ಬರೀ ಮ್ಯೂಸಿಕ್ ಮಾಡು. ಮ್ಯೂಸಿಕ್ ಮಾಡಿಬಿಟ್ಟು ಪಿಕ್ಚರು ಸಾಂಗು ಇವ್ರು ಕೇಳಿಸ್ದೆ, ವಿರಾಸಂ ಅವರು ನಮಗೆ ಸ್ವಲ್ಪ ಕರೆಯೋರು, ದಿನ ಬಾರೋ ಹೋಗಿ ಏನು ಮಾಡ್ತೀಯ ಒಬ್ಬನೇ ಕೂತಿದ್ದೀನಿ ಬಾರೋ ಬಾರೋ ಅನ್ನೋರು, ಫ್ರೀ ಇದ್ರೆ ಹೋಗ್ತಿದ್ದೆ ಇಲ್ಲಾಂದರೆ ನಮ್ಮ ಪಾಡಿಗೆ ಇಲ್ಲ ಸರ್ ನಾನು ದೂರ ಇದ್ದೀನಿ ಬಿಡಿ. ಸಾಂಗ್ ಕೇಳಿದ್ರು ಇದಕ್ಕೆ ರಣಧೀರಾಗೆ ಸಾಂಗ್ ಕಂಪೋಸಿಂಗ್ಗೆ ಇವ್ರು ಕರೆದಿದ್ದಾರೆ ಯಾರನ್ನ ಶಂಕರ್ ಗಣೇಶ್ಗೆ. ಈ ಸಾಂಗ್ ಕೇಳ್ಬಿಟ್ಟು ನೋಡೋ ನಿಮ್ಮ ಅಣ್ಣ ಇವತ್ತೇ ಹೇಳ್ತೀನಿ ಕೇಳೋ, ನಿಮ್ಮ ಬ್ರದರ್ ಕೇಳೋ ಗಂಗಾಧರ್ ಒಳ್ಳೆ ನೋಡೋ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಕೊಟ್ಟರು,
ನೋಡು ಎಲ್ಲ ಸಾಂಗ್ಗಳು ಸೂಪರ್ ಹಿಟ್ಟಿದೆ. ಫಸ್ಟ್ ಸಾಂಗ್ ಕೇಳು, ಆ ಅಪ್ಪನ ಕೈಲಿ ಸಾಂಗ್ ರೆಕಾರ್ಡಿಂಗ್ ಮಾಡಿಸು. ಸರಿ ಅಪ್ಪ, ಹಂಗಂದ್ರೆ ಅವ್ರು ಏನು ಮಾಡಬೇಕಪ್ಪ? ಹ್ಞೂ, ರಣಧೀರಾಗ ಸಾಂಗ್ಗೆ ಕಂಪೋಸಿಂಗ್ ಕರೆಸಿದ್ರು ಶಂಕರ್ ಗಣೇಶ್ ಅವ್ರನ್ನ ಕರೆಸ್ಬಿಟ್ಟಿದ್ರು. ಆವಾಗ ಅವರು ಅವ್ರಪ್ಪ ಹೇಳಿದ್ಮೇಲೆ ಕಳಿಸ್ಬಿಟ್ರು, ಇಲ್ಲ ಬರ್ತೀನಿ ಮದ್ರಾಸಲ್ಲೇ ಬಂದ್ಬಿಡ್ತೀನಿ, ಮದ್ರಾಸಲ್ಲೇ ಮಾಡೋಣ ಅಂತೇಳಿ ಕಳಿಸ್ಬಿಟ್ರು. ಕಳಿಸ್ಬಿಟ್ಟು ಅದೇ ರೂಮ್ ಕಂಟಿನ್ಯೂ ಮಾಡಿ ಹಂಸಲೇಖನ ಕರೆದು ಏನಪ್ಪ ಅಂದರೆ ಪ್ರೇಮಲೋಕ ಎಳೆ ಹೇಳ್ದ. ಪ್ರೇಮಲೋಕ ಎಳೆ ಹೇಳಿದ ತಕ್ಷಣ ಅದೇ ಫಿಕ್ಸ್ ಆಗಿ ಅದೇ ಶೂಟಿಂಗ್ ಮಾಡಿದ್ದು. ಎಣ್ಣೆನಿಂಗೆ ಬಂದನ ಫಸ್ಟು, ಸೆಕೆಂಡು ಪ್ರೇಮಲೋಕ. ಹ್ಞೂ, ಫಸ್ಟ್ ಎಣ್ಣೆನಿಂಗೆ ಬಂದನ. ನಮ್ಮ ಗುರುಗಳೇ ಅಂತೇಳಿ ನಾವು ತುಂಬ ಹೆಲ್ಪ್ ಮಾಡಿದ್ದೀವಿ ಬಿಡಿ, ಅವ್ರು ಎಲ್ಲಾದರೂ ನೀವು ಹೋದ್ರೆ ನಮ್ಮ ಹೆಸರು ಹೇಳ್ತಾರೆ ಕೇಳ್ಕೊಳ್ಳಿ. ಹಂಗಾಗಿ ಎಣ್ಣೆನಿಂಗೆ ಬಂದನ ಅಲ್ಲಿಂದ ಕಂಟಿನ್ಯೂ ಸಿನಿಮಾ. ರಣಧೀರಾ ಸಾಂಗ್ ಕಂಪೋಸಿಂಗ್ ಕರೆಸಿ ಅದನ್ನು ಆಮೇಲೆ ಹಂಸಲೇಖದ್ರೆ ಕತೆ ಕೇಳಿ ಪ್ರೇಮಲೋಕನೇ ಸ್ಟಾರ್ಟ್ ಮಾಡಿಬಿಡೋಣ ಆಮೇಲೆ ರಣಧೀರಾ ಮಾಡೋಣ ಅಂತ ಪ್ರೇಮಲೋಕ ಮಾಡಿ ಆಮೇಲೆ ರಣಧೀರಾ ಮಾಡಿದ್ದು. ಕ್ಲಾರಿಫೈ ಆಯಿತಾ? ಓಕೆ. ಅದಾದಮೇಲೆ ಅವರವರು ಸ್ನೇಹಿತ ಆದರು, ಹಿಟ್ಗಳು ಕೊಟ್ಕೊಂಡೇ ಬಂದು ನೆಕ್ಸ್ಟ್ ನಾವು ಅಂಜದ ಗಂಟು ಮಾಡಿದ್ವಿ. ಕಲಾಮಾಧ್ಯಮ ಒಂದು ಸಾಂಸ್ಕೃತಿಕ ಯೂಟ್ಯೂಬ್ ಚಾನಲ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರೋತ್ಸಾಹಿಸಿ, ಮಿಸ್ ಮಾಡಬೇಡಿ, ಇಟ್ಸ್ ಮೈ ಪರ್ಸನಲ್ ರಿಕ್ವೆಸ್ಟ್. ಸೋಮಶೇಖರ್ಗೆ ಬೈದು ಬೋಳಿ ಮಗನೇ 36,000 ತೆಗೆದಿದೆ, ಇಲ್ಲಿ ನನಗೆ ಎಕಡ ತೊಗೊಂಡು ಹೊಡೆದಿಲ್ಲ, ಆ ಅಪ್ಪ ಟಿಫನ್ ಮಾಡಿಲ್ವ ಅಂತ ಕೇಳ್ತಾರೆ, ಹಾಂ ನನಗೆ ಬಟ್ಟೆ ಹೊರದೋಗಿದೆ, ನನ್ನ ಕೈಲಿ ಆಗಲ್ಲ, ನೀನು 16,000 ತಗೊಂಬ, ನಾನು ಡಬ್ಬಿಂಗ್ ಮಾಡಿ. ನಾನೇನು ಕೇಳಿಲ್ಲ, ನನ್ನ ಪಿಕ್ಚರ್ ಸೂಪರ್ ಹಿಟ್ಟು, ಅವ್ರ ಪಿಕ್ಚರ್ ಫ್ಲಾಪ್. ಅಂಜದ ಗಂಡು ಮಾಡಿದ ತಕ್ಷಣ 6 ಸಾಂಗು 6 ಫೈಟ್ 30 ಡೇಸಲ್ಲಿ ಮುಗಿಸ್, 6 ಸಾಂಗು 6 ಫೈಟ್. ಒಂದು ಶಾಟ್ ಬೆಂಗಳೂರಿಲ್ಲ, ಮೈಸೂರು ಸೆಟ್ಟು ಮಿಕ್ಕಿದ ಪೂರ್ತಿ ಮರ್ಕ್ಯಾರೆ ಮೈಸೂರು ಸೆಟ್ಟು. ಆಕಾಶದಲ್ಲಿ ಗುಲಾಬಿ ರಂಗಿದೆ ಅದಕ್ಕೆ ಸೆಟ್ಟು, ಕ್ಲೈಮ್ಯಾಕ್ಸ್ ಸೆಟ್ ಹಾಕಿ, ಜಾನಿ ಜನಾರ್ದನ್ ಅಂತ ಸಾಂಗ್ ಬತ್ತಾಯಿತು. ಈ ಥರ ಸೆಟ್ಟಲ್ಲಿ ನಾವು ಒಂದು ಕ್ಲೈಮ್ಯಾಕ್ಸ್ ಮಾಡೋಣ ಅಂತ ಆಸೆ. ಸೆಟ್ ಹಾಕ್ಬಿಟ್ಟಿದ್ವಯ್ಯ, ಕೇತಾಗಿ ಹೋಗು, ಹೋಗಿ ನಮಗೂ ಕೊಬ್ಬು ಕೇತಾಗ ಹಾಕು ಸೆಟ್ಟು. ಡೂಮು 45,000 ರೂಪಾಯಿ ಡ್ಯೂಮ್ ಹೊಡೆದಾಕ್ತು, ಹೊಡೆದಾಕಯ್ಯ ಏನು ಕೇಳಿದ್ರು ಇಲ್ಲ ಅಂದಿಲ್ಲ ನಾವು. 30 ಡೇಸ್ 6 ಸಾಂಗ್ 6 ಫೈಟ್ಸ್ ಹೆಂಗೆ ಫಾಸ್ಟಾಗಿ ಹೋಯ್ತು ಅಂದರೆ, ಆ ಪಿಕ್ಚರು ಇದು ಪ್ರೇಮಲೋಕ ಅಲ್ಲ ಸಾರಿ ರಣಧೀರ ರಿಲೀಸು 15 ತಾರೀಕು. ನಾವು 6 ತಾರೀಕು ಶೂಟಿಂಗ್ ಓಪನಿಂಗು, ಜನವರಿ 6 ತಾರೀಕು ಮರ್ಕೆರ, 15 ತಾರೀಕು ಪಿಕ್ಚರ್ ರಿಲೀಸು. 6 ರಿಂದ 14 ಮರ್ಕೆರ ಶೂಟಿಂಗ್ ಮುಗಿಸಿದ್ವಿ ಲೆಕ್ಕ ಹಾಕ್ಕೊಡಿ. ಇಲ್ಲೆಲ್ಲ ಏನು ಆಟ ಆಡ್ಕೊಂಡಂಗೆ ಸಿನಿಮಾ ಮಾಡ್ತಾಯಿದ್ದೀವಪ್ಪ, ಯೋಚನೆ ಮಾಡಬೇಡ. ಆಟ ಆಡ್ದಂಗೆ ಮಾಡಿದ್ವಿ, ನಮಗೆ ಗೊತ್ತಾಗಲೇ ಇಲ್ಲ ಶೂಟಿಂಗ್ ಮಾಡಿ. ಮುಗಿಸ್ಕೊಂಡು ಇಮ್ಮೆಟಾಗಿ ಬಂದ್ವಿ, ರೀ ರೆಕಾರ್ಡಿಂಗ್ ಆಯಿತು. ಸಾಂಗ್ಗಳು ಏನಪ್ಪ 6 ಸಾಂಗು ಏನೋ 30 ದಿವಸದಲ್ಲಿ ಮುಗಿಸಿದ್ದೀರಾ, ಸುತ್ತಬಿಟ್ಟೇನಪ್ಪ. ನಮ್ಮ ಪ್ರಸಾದ್ ಬಾಬು ಕ್ಯಾಮ್ರಾಮ್ಯಾನ್ ಇದಾರಲ್ಲ, ಹೌದಯ್ಯ ನಾವು ಸುತ್ತಗಿರಕ್ಕಿಗಳಯ್ಯ. ಶ್ರೀಕಂಠಮೂರ್ತಿ ಅಸೋಸಿಯೇಟ್ ಡೈರೆಕ್ಟ್ರು, ಅಯ್ಯಪ್ಪನು ಡೈರೆಕ್ಟ್ ಮಾಡಿದ್ದೆ, ರೇಣುಕಾ ಶರ್ಮ ಡೈರೆಕ್ಟ್ರು. ಪಿಕ್ಚರು ಏನು ಶ್ರೀಕಂಠಮೂರ್ತಿ, ಎಷ್ಟು ಶಾರ್ಟ್ ತೆಗೆದಿದ್ದೀವಪ್ಪ ಬೆಳಗ್ಗೆಯಿಂದ? 108. ಹಾಂ 108 ಶಾರ್ಟ. ಮತ್ತು ಹೆಂಗೆ ಅಂದ್ಕೊಂಡೆ, ಹೆಂಗೆ ಸುತ್ತಿದ್ರೆ ಅಂದ್ಕೊಂಡೆ. ಅವ್ರು ಬಿಡ್ತಾ ಇರಲ್ಲ ಕುಡಿದಾಗ ರವೀನ, ಹಿಂಗೆ ಹೇಳಿದೆ ನೀನು ಪ್ರಕಾಶು ಚಿನ್ನಿ ಪ್ರಕಾಶು ಅವರಿಬ್ಬರು ಕುಡಿದ್ಬಿಟ್ಟು ನೀನು ಹೆಂಗೆ ಹೇಳಿದೆ ಸುತ್ತಬಿಟ್ರೆ ಅಂತ. 108 ಶಾರ್ಟ್ ತೆಗೆದಿದ್ದೀವಿ ಬೆಳಗ್ಗೆಯಿಂದ, ಎಷ್ಟು ಕಷ್ಟ ಬಿದ್ದಿದ್ದೀವಿ. ಹ್ಞೂ ಸಾರಿ ರವಿಚಂದ್ರ, ಹ್ಞೂ ಸಾರಿ ಅಂದು ಸಾಂಗ್ಗಳು ನೋಡ್ಬಿಟ್ಟು ಅದ್ರೋಗ್ಬಿಟ್ಟು ಅಯ್ಯಪ್ಪ. ಕಡೆಗೆ ರೀ ರೆಕಾರ್ಡಿಂಗ್ 2 ವರ್ಷ, 9 to 9 ಎರಡು ಕಾಲು ಶೀಟು, 9 to 9 ತಿರ್ಗಾ 2ನೇ ದಿವಸ ಅಪ್ ಟು 3 ಗಂಟೆ 4 ಗಂಟೆವರೆಗೂ ಆಯಿತು. ಮುಗಿಸ್ಬೇಕಂದ್ರೆ ಅಲ್ಲಿ ಸ್ಟುಡಿಯೋ ಇಲ್ಲ, ಎಕ್ಸ್ಟ್ರಾ ಬೆಳಗ್ಗೆ ಅವರು ಯಾರೋ ಬಂದು ಕೂತ್ಕೊಂಡ್ಬಿಡ್ತಾರೆ, ಬಿಡಲ್ಲ ಅಂದ್ಬಿಟ್ರು. ಎಲ್ಲ ರೆಡಿ ಮಾಡಿಸಿದ್ದೆ ಅಲ್ಲಿ, ಎಲ್ಲಿ ಅಲ್ಲಿ ಪಕ್ಕ ರೆಡಿ ಮಾಡಿಸಿ ಇಲ್ಲಿ ಟಕ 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 ಅಂತ. ಬೆಳಗಿನ ಜಾವ 3 ಗಂಟೆಗೆ ಏನಪ್ಪ ಮುಗೀತು, ಕಾಪಿ ತೆಗೆದ್ವಿ, ಬಂಪರ್ ಏನು ಮಳೆ ಕಪಾಲಿ ತೇಟ್ರ ಹತ್ರ ಏನು ಮಳೆ ಒಳಗೆ ಕೊಡೆ ಇಟ್ಕೊಂಡು ನೋಡಿದ್ರೆ ನಾವು 9 ಗಂಟೆಗೆ ಕಾರಲ್ಲಿ ಬರ್ತೀನಿ, ಹೌಸ್ಫುಲ್ ಬೋರ್ಡ್ ಆಗಿ ಮ್ಯಾಟ್ನಿಗೆ ಮಳೆಯಲ್ಲಿ ನಿಂತ್ಕೊಂಡಿದ್ದಾರೆ ಜನ. ಏನು ಖುಷಿ ಆಗೋಯ್ತು ಅಂದರೆ, ಅವ್ರು ನಾಗರಾಜ್ ಅಂತ ಥಿಯೇಟ್ರು ಮ್ಯಾನೇಜರ್ ಹೇಳಿದ್ರು, ಹಂಗಾದ್ರೆ ಮಳೆ ಒಳಗೆ ತುಂಬಿಟ್ಟಿದೆಯಪ್ಪ ಅಲಂಕಾರ ಥಿಯೇಟ್ರಲ್ಲಿ ಅವ್ರದ್ದು ಆಫೀಸು. ಫೋನ್ ಅವರೇ ಫೋನ್ ಮಾಡಿ, ಗಂಗಾಧರ್
ನಿನ್ಗೆ ಎಲ್ಲಪ್ಪ ಹಿಡಿಯೋದು, ಎಲ್ಲಿದೆಯಪ್ಪ ಅಂದು ಕನಿಷ್ಠ ಹೋಟ್ಲಿಗೆ ಫೋನ್ ಮಾಡಿದ್ದೀರಾ ಸರ್, ತಿರ್ಗಾ ನಮ್ಮನ್ನು ಎಲ್ಲಿ ಹಿಡಿಯೋದು ಅಂತ ಕೇಳ್ತೀರಿ. ಥಿಯೇಟರ್ ಹತ್ರ ಹೋಗಿಲ್ವಾ ಅಂದರು. ಹೋಗಿ ಬೆಳಗ್ಗೆ ಬಂದೆ, ಎಲ್ಲ ಹೋಗ್ತೀವಿ ಒಂದು ಒಂದು ಪಿಕ್ಚರ್ ಬಿಡೋ ಟೈಮ್ಗೆ ಹೋಗ್ತೀವಿ, ರಿಪೋರ್ಟ್ ಕೇಳಬೇಕಲ್ಲ, ಅದು ಮಳೆ ಆಗಲಿ ಗಾಳಿ ಆಗಲಿ ನಮ್ಮ ಧರ್ಮ, ಅದು ಕೇಳಿದ್ಮೇಲೆ ನಾನು ತಿರ್ಗಿ ಆಮೇಲೆ ಹೋಗಲ್ಲ. ಹಾಂ ಹೋಗಪ್ಪ, ಏನಪ್ಪ ಮಳೆ ಒಳಗೆ ನಾನು ನೋಡ್ಬಿಟ್ಟು ತಾ ಸಿನಿಮಾ ಮುಳು ಮಾಡಿದ್ವಿ, ನಿನಗೆ ಹೆಂಗಪ್ಪ ಬಂತು ಇವೆಲ್ಲ ಐಡಿಯಾ, ಹೆಂಗೆ ನಿನ್ನ ಕತೆ ಹಿಡಿತೀಯಾ? ಹಾಂ ತಂಬಿಕೆ ಎಂದ ಊರು ಯಾವುದು? ಅಂಜದ ಗಂಡು ರವೀರ ರಜನಿಕಾಂತ್ ರಿಮಾಕು. ನಾವು ನೋಡಿಕೊಂಡೇ ಇದ್ವಿ ಏನು ಹಾಕಿದ್ರೆ ಇವನು ಮಜಾ ಹೆಂಗಿರುತ್ತೆ ಅಂತ. ರವಿಚಂದ್ರನ್ ಹಂಗೆ ಮಾಡಿ ಕಡೆಗೆ ಮಿಸ್ಟರ್ ರಾಜ ಮಾಡಿದ್ವಿ, ಮಿಸ್ಟರ್ ರಾಜ 100 ಡೇಸ್. ಬಟ್ ಸೋಮಶೇಖರ್ ಡೈರೆಕ್ಟ್ರು ಅಂಬರೀಷ್ ಹೇಳಿದ್ರು ಹೇಳಿದ್ರು ಅಂದರೆ ನನ್ನ ಲೈಫಲ್ಲಿ ಅದೊಂದು ಬಾಧೆ ಬಿದ್ದೆ, ಏನೋ ಮನಸ್ಸು ಬೇಜಾರಾಗಿದ್ದರೆ ಅದು ಮಿಸ್ಟರ್ ರಾಜ. ಸೋಮಶೇಖರ್ಗೆ ಹೆಲ್ತ್ ಅಪ್ಸೆಟ್ ಆಯಿತು ಡೈರೆಕ್ಟ್ರಿಗೆ, ತೆಗೆದು 36,000 ಅಡಿ ತೆಗೆದು ಮಡಗಿ ಡಬ್ಬಿಂಗ್ ಮಾಡು ಅಂದರೆ ಯಪ್ಪ ಡಬ್ಬಿಂಗ್ ಎಲ್ಲಿ ಮಾಡ್ತಾನೆ 36,000 ಅಡಿ? ಅಂಬರೀಷು ನಂಜುಂಡಪ್ಪ ಪಾಪ ತಿರೋದ್ರಲ್ಲ ಸಾಂಗ್ಲಿಯ ಸಾಂಗ್ಲಿಯಾನ ಅವನು ಅಸೋಸಿಯೇಟ್ ಡೈರೆಕ್ಟ್ರು. ಸಾರ್ 36,000 ಅಡಿ ಇದೆ ಸರ್, ಹೆಂಗೆ ಡಬ್ಬಿಂಗ್ ಸರ್, ಏನ ಮಾಡೋದು ಹೆಂಗೆ ಸರ್, ಇಲ್ಲಿ ಯಪ್ಪ ಒಪ್ಪಲ್ವಲ್ಲ ಏನು ಮಾಡಿ, ಡಬ್ಬಿಂಗ್ ಆದಮೇಲೆ ನಾನೇನೋ ಮಾಡಿಸ್ತೀನಪ್ಪ ಅಂದ್ ಒಂದು ಕೆಲಸ ಮಾಡೋಣ ಸರ್, ಪಾರ್ಟ್ 1 ಪಾರ್ಟ್ 2 ಪಾರ್ಟ್ 3 ಮಾಡ್ಬಿಡೋಣ ಸರ್. 12,000 ಅಡಿ ತೆಗ್ದು ಬಿಟ್ಬಿಡೋಣ ಸರ್, ಅವ್ರು ಏನು ಅಂದ್ಕೊಳ್ಳಿ ಸರ್, ಅವ್ರಿಗೆ ದುಡ್ಡು ಕೊಟ್ಬಿಡಿ ಸರ್ ಅಂತ ಇವನು ನಂಜುಂಡಪ್ಪ. ಹಾಗಲ್ಲ ನಂಜುಂಡಪ್ಪ ಕೇಳಿದೆ ಸರ್ ಏನು ಕುಣತೋರ್ ನನಗೆ ಯಾವುದು ಪಿಕ್ಚರು 18,000 ಅಡಿ ಪಿಕ್ಚರು ನಾ ಬೆಂಕಿ ಅಂತೆ ನಾ ಗಾಳಿ ಅಂತೆ ಯಾವ ಪಿಕ್ಚರ್ ಸಾಂಗು? ಶಂಕರ್ ಗುರು ಡೈರೆಕ್ಟ್ರು. 18,000 ಅಡಿ ಬರಬೇಕು ಈ ಪಿಕ್ಚರು ಅಂತ ಇವರು ಡೈರೆಕ್ಟ್ರು. 18,000 ಅಡಿ ಯಾರು ಇವತ್ತು ನೋಡ್ತಾರೆ ಅಂತ ನಾನು ಭಾಳ ಅಪ್ಸೆಟ್ ಆಗ್ಬಿಟ್ಟು ಕಡೆಗೆ ಡಬ್ಬಿಂಗ್ ಮಾಡೋಕ್ಕಾಗ್ದಿಲ್ಲ ಅವನು. ಬೆಳಗ್ಗೆ ಬರ್ತೀನಿ ಅಂತಾನೆ, 12 ಗಂಟೆ 1 ಗಂಟೆಗೆ ಬರ್ತಾನೆ, ಇವನು ಚೂರು ತಿಂತಾನೆ ಚೂರು ಮನೆಗೆ ಅಂತಾನೆ, ತಿರ್ಗಾ 6 ಗಂಟೆಗೆ ಯಾವುದೋ ಫೋನ್ ಬಂದರೆ ಓಡೋಗ್ತಾನೆ, ಒಂದು ರೀಲು ಆಗಲ್ಲ, ಅರ್ಧ ರೀಲು ಆಗಲ್ಲ. ಇದು ಹೆಂಗಪ್ಪ ನಾವು ಏನು ಮಾಡೋದು ಅಂಬರೀಷ್? ನನಗೆ 3 ಡೇಸ್ ನೀನು ಎಲ್ಲೂ ಹೋಗ್ಬಿಡಪ್ಪ, ಬೆಳಗ್ಗೆ ಫೋ ಇಲ್ಲೇ ಇದ್ಬಿಡು, ಹೋಗಿ ನೈಟ್ ಮಾತ್ರ ಮನೆಗೆ, ನೀನು ಯಾವ ಫೋನ್ ಕೊಡಲ್ಲ, ನೀನು ಯಾವ ಇದು ಕೊಡಲ್ಲ. ನಾನು ಗಲಾಟೆ ಕಡೆಗೆ ಅವನು ಸೋಮಶೇಖರ್ಗೆ ಬೈದು ಬೋಳಿ ಮಗನೇ 36,000 ಅಡಿ ತೆಗೆದಿದೆ, ಇಲ್ಲಿ ನನಗೆ ಎಕಡ ತೊಗೊಂಡು ಹೊಡೆದಿಲ್ಲ ಆ ಯಪ್ಪ, ಟಿಫನ್ ಮಾಡಿಲ್ವ ಅಂತ ಕೇಳ್ತಾರೆ, ಹಾಂ ನನಗೆ ಬಟ್ಟೆ ಹೊರದೋಗಿದೆ, ನನ್ನ ಕೈಲಿ ಆಗಲ್ಲ, ನೀನು 16,000 ಅಡಿ ತೊಗೊಂಬ, ನಾನು ಡಬ್ಬಿಂಗ್ ಮಾಡ್ತೀನಿ. ಕುಣತೋರು ಹಂಗಲ್ಲ, ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ ಕಡೆಗೆ 3 ತಿಂಗಳು ಡಬ್ಬಿಂಗ್. ಎಷ್ಟು? 3 ಮಂತ್ಸ್ ಡಬ್ಬಿಂಗ್. ನನ್ನ ಕೈಲಿ ತಡಿಯೋಕ್ಕೆ ಪೇಷನ್ಸೇ ಸಿಗಲಿಲ್ಲ. ಹೇಳಿದೆ ನೋಡು, ಮೂರು ಸಿನಿಮಾ ಇವತ್ತು ಶಶಿಕುಮಾರ್ ಬಂದರೆ ಬೆಳಗ್ಗೆ 10 ಗಂಟೆಗೆ ಬಂದರೆ 3 ಗಂಟೆಗೆ ಡಬ್ಬಿಂಗ್ ಮುಗಿಸ್ಬಿಟ್ಟು ಊಟ ಮಾಡಿಬಿಟ್ಟು ಹೋಗ್ತಾನೆ, ನೀವೆಲ್ಲ ಏನು ಕಾನ್ಸೆಂಟ್ ಮಾಡ್ತೀರಾ ಅಂಬರೀಷ್? ಆಟ ಆಡ್ಕೊಂಡು ಡಂಕು ನಕ್ಕೊಂಡು ಡಂಕು ಅದ ತಪ್ಪು, ಭಾಳ ತಪ್ಪು. ಕಾನ್ಸೆಂಟ್ ಮಾಡಬೇಕು, 4 ಸಲ ನೀನು ಡಬ್ಬಿಂಗ್ ಮಾಡ್ಬೋದು ಈಸಿಯಾಗಿ. ಬೆಳಗ್ಗೆ 9 ಗಂಟೆಗೆ ಬಂದರೆ ಮಧ್ಯಾಹ್ನದೊಳಗೆ 4 ರೀಲ್ ಮಾಡ್ತೀನಿ, ಆಮೇಲೆ 1 ರೀಲ್ ಮಾಡಿದ್ರೆ 6 ರೀಲ್ ಆಯಿತು, ನಾನು 6 ರೀಲ್ ಕಳಿಸ್ತೀನಿ, ಹಂಗೆ ಹಂಗೆ ಮಾಡ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು. ಏನು ಮಾಡ್ತೀಯಾ ಮಾಡಿಬಿಟ್ಟವ್ರೆ, ನೀನು ತಾನೇ ಹೇಳಿದೆ ಸೋಮಶೇಖರ್ ಹಾಕೋ ಡೈರೆಕ್ಟ್ರು ಅಂತ ಹಾಕಿದ್ದೀನಿ, ಅನ್ಬೋಗಿಸ್ಬೇಕು ತಾನೇ. ಕಡೆಗೆ ಕೂತ್ಕೊಂಡು ಮುಗಿಸ್ಕೊಂಡು ಎತ್ಕೊಂಡು ಹೋದೆ ಅಲ್ಲಿ ಮಡ್ರಾಸಲ್ಲಿ ಎಡಿಟಿಂಗ್, ನಮ್ಮ ಎಡಿಟ್ರಿಗೆ ಬಾಲಿಗೆ ಹೋಗ್ಬಿಟ್ಟೆ, ಸರ್ 13,000 ಅಡಿ ತಗೊಂಬರ್ಬೇಕು, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಾನು ಇರಬೇಕಾ ಬೇಡವ, ಡೈರೆಕ್ಟ್ರು ಬೇಡ. ಡೈರೆಕ್ಟ್ರು ಬಂದರೆ ಇಲ್ಲಿ ಒಬ್ಬ ಶಿಷ್ಯ ಗಾಂಧಿ ಅಂತ ಅವನೇ, ಅವನು ಏನು ರಜನಿಕಾಂತ್ ಹತ್ರ ನಾನೇ ಇಂಟ್ರೊಡ್ಯೂಸ್ ಮಾಡಿದ್ದೆ, ರಜನಿಕಾಂತ್ ಹತ್ರ ಸೇರ್ಕೊಂಡು ಪಾಪ ಮನೆ ತಿರುವ ಹೋಗ್ಬಿಟ್ಟ, ಅವ್ರಿಗೆ ಅವನ ಕೈಲಿ ದುಡ್ಡು ಕೊಟ್ಬಿಡ್ತೀನಿ, ಯಾವಾಗ ಕೇಳಿದ್ರೆ 2,000 3,000 ಕೊಟ್ಬಿಡಪ್ಪ, ನೀನು ಅಕೌಂಟ್ಗೆ ಹಾಕ್ತೀನಿ, ಬೇಕಾದಾಗ ಬೇಕು ಅಂದಾಗ ಹೇಳು ನಾನು ಹಾಕ್ತೀನಿ ದುಡ್ಡು. ಅವ್ರಿಗೆ ಏನಂದರೆ ಬರೋರಂತೆ, ಆರಿಸ್ಕೋ ಸರ್ ನೀವು ಎಲ್ಲಪ್ಪ ಯಾವಾಗ ಬರ್ತಾರೆ ಅಂತ, ಫೋನ್ ಕೊಡ್ತೀನಿ ಸರ್ ಮಾತಾಡಿ ಸರ್, ಅವ್ರು ಮಾಡೋಕ್ಕೆ ಬಿಟ್ಟುಬಿಡಿ, ನೀವು ಯಾಕೆ ಬರ್ತೀರಾ, ದುಡ್ಡು ಬೇಕಾ ಇಸ್ಕೊಂಡೋಗಿ ಹೇಳಿ, 1-2-3 ಕೊಡಿ ಗಾಂಧಿ ಕೊಟ್ಟು ಕಳಿಸಿ. ಅವ್ರನ್ನ ಹಂಗೆ ಕಳಿಸಿ 17,000 ಅಡಿ ತಗೊಂಬಂದ್ರು ಸಿನಿಮಾ, ನೀವು ತೆಗಿಯೋಕೆ ಆಗ್ತಾಯಿಲ್ಲ ಗಂಗಾಧರ್ ಅಂತ ಎಡಿಟ್. ನೀವು 1 ಬಂಚ್ ಎತ್ಬಿಡಿ ನೋಡೋಣ, 1 ಬಂಚ್ ಯಾವುದನ್ನ ಎತ್ತಿ, ನಾನು ಬಂದು ನೋಡ್ತೀನಿ. ಕಡೆಗೆ ಅವ್ರಿಗೆ 9,000 ಇದ್ದಿದ್ದು ಆಗಿನ ಕಾಲಕ್ಕೆ 1 ಪೇಮೆಂಟ್ಗೆ 20,000 ಕೊಟ್ಟೆ.
ಪಾಪ 13,200 ಅಡಿ ತಗೊಂಬಂದರು ಲಾಸ್ಟಲ್ಲಿ. 13,200 ಅಡಿ ತಗೊಂಬಂದರು ಪಿಚ್ಚರು ಹಾಕಿ ರೀ ರೆಕಾರ್ಡಿಂಗ್ ಹೋಗಬೇಕು. ಹಂಸಲೇಖ ಎಲ್ಲ ಹಂಸಲೇಖ ಎಲ್ಲ ನನ್ನ ಫ್ಲ್ಯಾಟ್ ಇತ್ತು, ಹಂಸಲೇಖ ಎಲ್ಲ ಅಲ್ಲೇ ಇದ್ದರು. ಈ ಸಾಂಗ್ಲಿ ಅನ್ನೋ ಕತೆ ಬರ್ತಾ ಇದ್ದೆ, ನಾನೇ ಮಾಡಿದ್ದೆ ಕತೆ ಅಲ್ಲ ಅದೆಲ್ಲ ಹೇಳ್ತೀವಿ ಆಮೇಲೆ ಹಿಸ್ಟ್ರಿ. ಆಮೇಲೆ ಕತೆ ಮಾಡಿಸ್ತಿದ್ದೆ ಹಂಸಲೇಖ, ಸತ್ಯನಾರಾಯಣ, ಕೆ ವಿ ರಾಜು ಎಲ್ಲ ಅಲ್ಲೇ ರೂಮು ಮಡ್ರಾಸಲ್ಲಿ ನಮ್ಮ ರೂಮಲ್ಲೇ ಊಟ ತಿಂಡಿ ಗಾಂಧಿ ಎಲ್ಲ ಟೈಮ್ ಟು ಟೈಮ್ ಎಲ್ಲ ತಂದುಕೊಡೋರು. ಹ್ಯಾಪಿಯಾಗಿ ಬರ್ಕೊಂಡು ಕೂತ್ಕೊಂಡು ಎಲ್ಲ ಅಲ್ಲೇ ಇದ್ದೆ. ಸರಿ ಪಿಕ್ಚರ್ ನೋಡಿದ್ರು ಚೆನ್ನಾಗಿದೆ, ಹೊಳೆ ತೋರ್ಸು ಚೆನ್ನಾಗಿದೆ ಪಿಕ್ಚರು. ಎಷ್ಟು 18,000 ಹಿಡಿದೀಯಾ? ಟೈಮ್ ನೋಡೋಕೆ ಅವ್ರು ಟೈಮ್ ನೋಡ್ತಾರೆ ಕುಂತ್ಕೊಳಾಗ. ಇಮ್ಮಿಡಿಯೇಟ್ ಆಫ್ ಮಾಡಿಸ್ಬಿಟ್ಟೆ ಲೈಟು, ಅವ್ರು ಟೈಮ್ ನೋಡಲೇಬಾರ್ದು. ಇಮ್ಮಿಡಿಯೇಟ್ ಆಫ್ ಮಾಡಿ ಸ್ಟಾರ್ಟ್ ಮಾಡಿಸ್ಬಿಟ್ಟೆ. ಚೆನ್ನಾಗಿದೆಪ್ಪ, ನೀಟಾಗಿದೆಯಪ್ಪ ಗಂಗಾಧರ್ ಪಿಕ್ಚರ್. ಎಲ್ಲರೂ ಎದುರಿಸೋರು, ಏನೇ ಒಂದು ಸಣ್ಣ ಎಳೆ ಮಾಡಿಕೊಂಡು ಸಿನಿಮಾ ಮಾಡ್ತಿದ್ದೀಯಾ ಕೆ ಸಿ ಎನ್ ಚಂದ್ರು, ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಈ ಪಿಕ್ಚರು, ನೀನು ಏನೋ ಕಥೆಲೇ ಒಪ್ಕೊಂಡಿದ್ಯಾ, ಆದರೆ ಈ ಥರ ನಾನು ಒಪ್ಕೊತೀಯ ನನಗೆ ಗೊತ್ತಿಲ್ಲ, ಬಟ್ ನಿನ್ನ ಕತೆ ನಾನು ಮಾಡ್ತೀನಪ್ಪ, ಪಿಕ್ಚರೇ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ, ದಯವಿಟ್ಟು ನಾನು ಕೊಡಬೇಕು. ಓಕೆ, ಕತೆ ಒಂದು ಸರಿ ಹೇಳಿಸು. ಕತೆ ಹೇಳ್ಬಿಟ್ಟ ಗಂಗಾಧರ್ ಇದು ಕತೆ ಅಂತ ಮಾಡಿದ್ಯಾ ನೀನು, ಇದು ಓಡುತ್ತಾ? ಹಾಂ ಚಂದ್ರು, ನಿಮ್ಮ ಕಾಲನೇ ಬೇರೆ, ನನ್ನ ಟೇಸ್ಟೇ ಬೇರೆ, ನಿಮ್ಮ ಟೇಸ್ಟೇ ಬೇರೆ. ಒಂದು ಸಣ್ಣ ಎಳೆ ಇಟ್ಕೊಂಡು ನಾನು ಎಳೆದಿದ್ದೀನಿ, ಈಗ ಬೇಡ ಸಿನಿಮಾ ರಿಲೀಸಾಗಲಿ ಆಮೇಲೆ ಹೇಳಿ. ಏನಪ್ಪ ನಾನು ಮಾಡ್ತೀನಿ ಅಂದ್ಕೊಂಡೆ, ನಾನು December 31st ಮಾಡ್ತೀನಪ್ಪ ವಿಷ್ಣುವರ್ಧನ್ದು, ಯಾಕೆಂದರೆ ನನಗೆ ಇಷ್ಟ ಆಗಲೇ ಇಲ್ಲ ಕತೆ. ದೇವ್ರು ಒಳ್ಳೇದು ಮಾಡಲಪ್ಪ, ನಾನೇನು ಕೇಳಿಲ್ಲ ನಿಮಗೆ. ನನ್ನ ಪಿಕ್ಚರ್ ಸೂಪರ್ ಹಿಟ್ಟು, ಅವ್ರ ಪಿಕ್ಚರ್ ಫ್ಲಾಪ್. ಅದು December 31st ಫ್ಲಾಪು, ನನ್ನ ಪಿಕ್ಚರ್ ಸೂಪರ್ ಹಿಟ್. 100 days ಬೆಂಗಳೂರು ಒಳಗೆ, 50 days ಅಪರ್ಣ. ಅಪರ್ಣ ಅವಳಿಗೆ ಅವ್ರ ರಿಕ್ವೆಸ್ಟು, ಯಾವುದೋ ಒಂದು ಪಿಕ್ಚರ್ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ ಗಂಗಾಧರ್, ಏನು ಮಾಡೋದು ಶಿಫ್ಟ್ ಮಾಡಿ ಸ್ಟೇಟ್ಸ್ಗೆ. ಆಯ್ತು ಮಾಡ್ತೀವಿ. ದಾವಣಗೆರೆ ಹುಬ್ಳಿ 100 days ಪಿಕ್ಚರು, ಮೈಸೂರು 99 days ಏನೋ, ಒಟ್ಟಲ್ಲಿ ಯಾವುದು ಸೂಪರ್ ಹಿಟ್ ಪಿಕ್ಚರ್. ಬಟ್ ನಮಗೆ ತುಂಬ ಖರ್ಚಾಯಿತು, ತುಂಬ ಕೆಲಸ ಆಯಿತು. ಅದಾದಮೇಲೆ ಪುಕ್ಸಂಡೆ ಗಂಡೆ ಹೊಟ್ಟೆ ತುಂಬ ಉಂಡ, ಯಾರಿಗೆ ಸಾಲತೆ ಸಂಬಳ, ತುಂಬ ಹೆಸಿಗೆ ಯಾರಿಗೆ ಸಾಲ ಸಂಬಳ. ಒಂದು ರೀಮೇಕ್ ಹಿಂಗೆ ಆಗಲೇನು ಮೇಲುಗಡೆ, ಇದೆಲ್ಲ ಓಪನ್ ಪ್ಲೇಸ್, ಇದೊಂದೇ ಒಂದು ರೂಮ್ ಇತ್ತು, ಇದೊಂದು ರೂಮ್ ಇತ್ತು, ಎಲ್ಲ ಓಪನ್ ಪ್ಲೇಸ್. ಬರೋರು ಯಾವಾಗ ಬಂದು ನಾವು ರಾತ್ರಿ ಸೇರ್ತಿದ್ವಿ, ಜಗ್ಗೇಶು, ಆನಂದ್, ಪ್ರಸನ್ನ ಥಿಯೇಟ್ರು ಆನಂದ್, ಹಿಂಗೆ ಬಂದು ಸೇರಿಬಿಟ್ಟು, ಅಣ್ಣ ಒಂದು ಕತೆ ಇದೆ, ನಾನು ಕತೆ ಪಿಕ್ಚರ್ ನೋಡಿದೆ ಎಕ್ಸ್ಟ್ರಾಡನರಿ, ಬಟ್ ನನಗೆ ಆರ್ಟಿಸ್ಟ್ ಯಾರು ನನ್ನ ಕೈಗೆ ಆಗ್ತಾಯಿಲ್ಲ, ನೀವೇನೋ ಯೋಚನೆ ಮಾಡಿದ್ರೆ ಆಗುತ್ತ. ಅದು ಹೆಂಗಾಗುತ್ತಪ್ಪ? ಅಲ್ಲಪ್ಪ ನೀನು ಈಗ ನೀನೇ ನಾನೇ ಯಾರೇ ನೀನು ಚೆಲುವೆ ತಕ್ಕೊಟ್ಟೆ ಕೇಸಿನ ಗೌಡ್ರ ಹತ್ರ ಸೂಪರ್ ಹಿಟ್ ಕೊಟ್ಟಿದ್ದೀಯಾ, ನೀನು ನನಗಿಂತ ಫಾಸ್ಟ್ ಆಗ್ತಿದ್ದೆ, ಮಾಡು ತಪ್ಪೇನಿಲ್ಲ, ನಾನು ಇವಾಗ ಬಡ. ಯಾಕಂದರೆ ಊರು ತೀರೋಗ್ಬಿಟ್ಟಿದ್ದು ನನಗೆ ಶಂಕರ್ ನಾಗು, ನಾನು ಅಪ್ಸೆಟ್ ಆಗಿಬಿಟ್ಟಿದ್ದೆ. ಸಿನಿಮಾ ಇನ್ನು 4 ವರ್ಷ 5 ವರ್ಷ ನಾನು ಮಾಡಲ್ಲ ಸಿನಿಮಾ, ಅದರಿಂದ ನಾನು ಗ್ಯಾಪ್ ಕೊಟ್ಟೆ. ಇಲ್ಲಾಂದರೆ 50 ಪಿಕ್ಚರ್ ಯಾವಾಗಲೂ ಆಗ್ಬಿಟ್ಟಿದ್ದು. ಶಂಕರ್ ನಾಗ್ ತೀರೋಗಿಲ್ಲ ಅಂದರೆ ನಾಗಿಣಿ ಹೀರೋ ಒಂದೇ ಪೇಮೆಂಟ್ 10 ಲಕ್ಷಕ್ಕೆ, ಸುಂದರ ಲಕ್ಕಳಿಗೆ ವಿಲ್ಲನ್ನು 10 ಲಕ್ಷ, ಒಂದೇ ಪೇಮೆಂಟ್ 9 ಲಕ್ಷ ಕೊಟ್ಟೆ ಶಂಕರ್ ನಾಗ್ಗೆ. ಒಂದೇ ಪೇಮೆಂಟು 9 ಲಕ್ಷ ಶಂಕರ್ ನಾಗ್ಗೆ. ಅನಂತ್ ನಾಗ್ ಒಂದೇ ಪೇಮೆಂಟ್ 5 ಲಕ್ಷ ಫಾದರ್ ಕ್ಯಾರೆಕ್ಟ್ರಿಗೆ ಸುಂದರ ಲಕ್ಕ. ಎಲ್ಲ ಕಡೆಗಾಗಿ ಆಮೇಲೆ ಕೂತ್ಕೊಂಡು ನೋಡಿ ಸುಂದರ ಲಕ್ಕ ಕತೆ ಹೇಳ್ತೀನಿ. ಒಂದೇ ದಿವಸ 45 ಲಕ್ಷ ರೂಪಾಯಿ ಪೇಮೆಂಟು, ಒಂದೇ ದಿವಸ 45 ಲ್ಯಾಕ್ಸ್ ಪೇಮೆಂಟ್ ಆಗಿನ ಕಾಲಕ್ಕೆ. ಅವಾಗ ನನ್ನ ಕಾಲಕ್ಕೆ 1 ಕೋಟಿ ನನಗೆ ಥಿಯೇಟ್ರ್ ಆಫರ್ ಬಂದಿತ್ತು, ಕಪಾಲಿ ಥಿಯೇಟ್ರು, ಕೆ ಸಿ ಎನ್ ಮೋಹನ್, ಈ ನನ್ನ ಮಕ್ಕಳು ಮಾತು ಕೇಳಬೇಡ ಅಂತ ಯಾರಿಗೆ ಅಂದರು, ಚಂದ್ರು, ರವಿಚಂದ್ರನು, ರವೀಂದ್ರ ಅಂತ ಮೂವರು ಅಲ್ಲಿ ಕೆ ಸಿ ಎನ್ ಕೂತವ್ರೆ. ನಾನು ಮೋಹನ್ ಹಿಂಗೆ ಕೂತವ್ರೆ, ಅವರು ನಾನು ಹಿಂಗೆ ಪಕ್ಕದಲ್ಲಿ ಒಂದು ಚೇರಲ್ಲಿ ಕೂತಿದ್ದೀನಿ, ಈ ನಮ್ಮ ಮಕ್ಕಳು ಮಾತು ಕೇಳಬೇಡ, ಕಪಾಲಿ ಥಿಯೇಟ್ರು ಸೆಲ್ಗೆ ಬಂದಿದೆ, 1 ಕೋಟಿ ತೊಗೊಂಬಿಡು ಸಿನಿಮಾ ಮಾಡಬೇಡ, 1 ಕೋಟಿ ಮೇಲಿದೆ ನಿನ್ನ ಹತ್ರ ದುಡ್ಡು, ಬೇಡ ತೊಗೊಂಬಿಡು ಅವನು. ಆ ಯಪ್ಪನ ಒಂದು ಮಾತು ಕೇಳ್ಬಿಟ್ಟಿದ್ದೀನಿ, ನಾನು ಯಾವುದೋ ಕಾಲದಲ್ಲಿ ಸೂಪರ್ ಹಿಟ್ ಆಗಿಬಿಡ್ತಿದ್ದೆ. ಯಾವಾಗಲೂ ಆಗಲಿಲ್ಲ, ಏನೋ ಪಿಕ್ಚರ್ ಮಾಡಬೇಕಾಗಿ ಬಂತು. ಸುಂದರ ಲೆಕ್ಕ 1 ಕೋಟಿ ಹಂಗೆ, ಪಿಕ್ಚರು ಕಂಪ್ಲೀಟ್ ಆಗಿಲ್ಲ ಏನಿಲ್ಲ, ಹಂಗೆ ರವಿಚಂದ್ರನ್ ಅವನೇ ಡೈರೆಕ್ಟ್ರು. ಪ್ರೇಮಲೇಖ ರಣದಿರಲ್ಲ ಆದಮೇಲೆ, ಶಾಂತಿ ಕ್ರಾಂತಿ ಸ್ಟಾರ್ಟ್ ಆಗಿರಲಿಲ್ಲ, ನಮ್ದು ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ರೇಣುಕಾ ಶರ್ಮಾ ಡೈರೆಕ್ಟ್ರು ಆಗ್ದಿರ ಕಡೆಗೆ, ಇದು ಅವನೇ ನಾನೇ ಡೈರೆಕ್ಷನ್ ಮಾಡ್ತೀನಿ. ಮದರ್ ಯಾರು? ಶ್ರೀಪ್ರಿಯ, ಅವಳೇ ಬೇಕು ಅಂತ ಕನಸು.
ತಂದೆ ಆನಂದ್ ಆಗೇಬೇಕು. ಮಲ್ಟಿ ಸ್ಟಾರ್ ಪಿಕ್ಚರ್ ಇದು. ಶಂಕರ್ನಾಗ್ ವಿಲನ್, ಓಕೆ ಡನ್. ನೀನು ಯಾರಿಗೆ ಹೇಳ್ತೀಯ ಅವ್ರಿಗೆ ಡನ್. ಸರಿ, ಎಲ್ಲ ಆಯಿತು, ಫಿಕ್ಸ್ ಆಯಿತು. 100 ಡೇಸ್ ಶೂಟಿಂಗ್ ಮಾಡೋದು. 100 ಡೇಸ್ ಶೂಟಿಂಗ್ ಮಾಡಿದ್ವಿ. 100 ಡೇಸ್ ಶೂಟಿಂಗ್ ಮಾಡಿ ಸೆಟ್ ಹಾಕಿದ್ವಿ. 20 ಲಕ್ಷ ರೂಪಾಯಿ ಕೊಟ್ಟು ಇದೊಳಗೆ ಮೈಸೂರು ಪ್ರೀಮಿಯರ್ ಇದರೊಳಗೆ 20 ಲಕ್ಷ ಸೆಟ್ ಹಾಕಿ ಎಲ್ಲ ವೆಲ್ವೆಟ್ ರೆಡ್ ಕಾರ್ಪೆಟ್ ಪೂರ್ತಿ ರೆಡ್ ಕಾರ್ಪೆಟ್ 88 20 ಲಕ್ಷ ರೆಡ್ ಕಾರ್ಪೆಟು ಸೆಟ್ಗೆ ಅದ್ರ ಲೆಕ್ಕ ಹಾಕ್ಕೊಳ್ಳಿ, ಇಮೇಜ್ ಮಾಡ್ಕೊಳ್ಳಿ. ಕಡೆಗೆ ಪಿಕ್ಚರ್ ನಿಂತೋಯ್ತು. ಶಂಕರ್ನ ಆಗ್ತಿರೋದು ನಮಗೆ ಭಾಳ ಅಪ್ಸೆಟ್ ಆಗಿ ಕಡೆಗೆ ಎಲ್ಲ ದಪ್ಪ ಆಗಿಬಿಟ್ರು. ಹೀರೋಯಿನು ರಜನಿ ಅಂತ ತಮಿಳು ತೆಲುಗು ಸೂಪರ್ ಹಿಟ್ ಹೀರೋಯಿನ್, ಅವಳು ಕರ್ಕೊಂಬಂದಿದ್ವಿ. ಆ ಪಿಕ್ಚರು ನಿಂತೋಯ್ತು. ಕಡೆಗೆ ಆ ಪಿಕ್ಚರ್ ನಿಲ್ಲಿಸ್ಬಿಟ್ಟು ಇನ್ನೆರಡು ಸಿನಿಮಾ ಮಾಡ್ತೀನಿ ಅಂದರು, ಮಾಡಲಿಲ್ಲ. ಅಲ್ಲಿಗೆ ನಮಗೂ ರವಿಚಂದ್ರನ್ ಕನೆಕ್ಷನ್ ಕೇಳಿದ್ರು. ಅಷ್ಟಕ್ಕಷ್ಟೇ. ಹೋಗ್ತೀವಿ, ಮೊನ್ನೆ ಮದುವೆಗೂ ಹೋಗಿದ್ದು ಹೇಳಿದ್ನಲ್ಲ, ಸುದೀಪ್ ಹತ್ರ ಮಾತಾಡಿದೆ ಅಲ್ಲೇ ಅಂತ. ಬಾಪ ಅಕ್ಷತೆ ಹಾಕು, ಹಾಕಿದೆ. ತಿರ್ಗಾ ಗಂಗಾಧರ್ ಬಾ ಇನ್ನೊಂದು ಸರಿ ಅಕ್ಷತೆ ಹಾಕು, ಹಾಕ್ಬಿಟ್ಟು ಬಂದ್ವಿ. ಸಂತೋಷ. ಅದಕ್ಕೂ ಇದಕ್ಕೂ ನಮ್ಗೆ ಏನು ವಿಶ್ವಾಸ ಬೇರೆ, ವ್ಯಾಪಾರದ ಬಂದ್ಬಿಟ್ಟು. ಆದಮೇಲೆ ಯಾರಿಗೆ ಸಾಲ ಸಂಬಳ ಮಾಡಿದ್ರು ಆ ಸಂಬಳ. ಆಮೇಲೆ ವೆಂಕಟೇಶ್ ಕತೆ ಹೇಳ್ತಿದ್ದಲ್ಲ, ನೋಡಿದೆ ಪಿಕ್ಚರು. ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಯಾವಾಗಲೂ ತೋಟಕ್ಕೆ ಹೋಗ್ತಿದ್ದನು, ನಮ್ಮ ಸೀನ ಅಂತ ಕೇಳಿದ್ದಾನೆ, ಏ ಹೋಗಿ ತಗೊಂಬರ ವಿಡಿಯೋ, ವಿಡಿಯೋ ತಂದರೆ ನಾನು ಬರ್ತೀನಿ ಅಂತ. ಸರಿ, ಬಂದೆ ನಾನು ಗಾಂಧಿನಗರಿಗೆ ಬಂದೆ. ಅಣ್ಣ ಸಿಗ್ತಣ್ಣ ಅಂತ ಬಾ ತಗೊಂಬ. ಕೂತ್ಕೊಂಡು ನೋಡಿದೆ, ಏನು ನನಗೆ ಇಷ್ಟ ಆಗೋಯ್ತು ಅಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಹೊರಟ್ಬಿಟ್ಟೆ, ಚೆನ್ನಾಗಿ ಹೊರಟ್ಬಿಟ್ಟೆ. ಯಾರನ್ನ ಹಾಕ್ಬೇಕು ಅಂತ ಯೋಚನೆ ಮಾಡಲೇ ಇಲ್ಲ, ಹೊರಟ್ಬಿಟ್ಟೆ. ಹೋದೆ, ನಮ್ಮಲ್ಲಿ ಸಿನಯ್ಯ ಅಂತ ಒಬ್ಬ ಇದ್ದ. ಇದೇನಪ್ಪ ಮಟ್ರಾಸಿಗೆ? ಇದ್ದೀನಿ ಸರ್, ಒಂದು ಕೆಲಸ ಮಾಡು, ನಾನು 12 ಗಂಟೆಗೆ ಬೆಳಗ್ಗೆ ಲಾಲ್ಬಾಗ್ ಹೊರಟಿದ್ದೀನಿ, 12 ಗಂಟೆ 12 ಕಾಲಿಗೆ ಬರ್ತೀನಿ. ಏನೋ ನೀನು ಟ್ರೈನ್ ಹತ್ರ ಬಂದರೂ ಸರಿ, ಇಂಥ ಪ್ರೊಡ್ಯೂಸರ್ ಎಲ್ಲಿ ಅಡ್ರೆಸ್ ತಿಳ್ಕೊ ಎಲ್ಲ ತಿಳ್ಕೊಂಡಿದ್ದ. ಅಲ್ಲಿಂದ ಒಂದು ಆಟೋ ಇಟ್ಕೊಂಡು ಬಂದೆ ರೂಮ್ಗೆ. 2-ವೀಲರ್ಲಿ ಹೋಗ್ಬಿಡೋಣ ಗುರುಗಳ ಟ್ಯಾಗ್ ಏನೋ ಕಾರ್ಕ್ಕಿಂತ. ನೀನು ಹೆಂಗಾದರೂ ನಡಿ, ಹೋಗ್ಬೇಕು ಅಲ್ಲಿ ಮುಗಿಸ್ಬೇಕು. ಹಾಂ, ಅಲ್ಲಿ ಹೋದರೆ ಯಾವಾಗಲೂ ಈ ಟ್ರೈನ್ ಓಡಾಡ್ತದೆ, ಲೋಕಲ್ ಟ್ರೈನ್, ಅದು 1 ಅವರ್ಗೋ 2 ಅವರ್ಗೋ ಅದು ಗ್ಯಾಪ್ ಸಿಗೋದಂತೆ, ಓಪನ್ ಆಗೋದು. ಹೋದ್ರೂ ಆರು ಓಪನ್ ಆಗಿಬಿಟ್ಟಿದೆ ಮಿಕ್ಕಿ ಮಂಚಿ ರೋಸು, ಏ ಐಪಾಯಿಂದ ಸರ್ ಮಿಕ್ಕಿ ಕತೆ ಅಂದ್ಬಿಟ್ಟ. ನಿಮ್ಮ ಕತೆ ಆಗೋಯ್ತು ಬಿಡಿ, ಯೋಚನೆ ಮಾಡಿಬಿಡಿ ಅಂತ. ಹೆಂಗೆ ಈ ಗೇಟೇ ಓಪನ್ ಆಗೋಲ್ಲ, ನಾನು ಕಾಯ್ದು ಕಾಯ್ದು ಸಾಕಾಗೋದು ಸರ್ ಯಾವಾಗಲೂ. ಸರಿಯಪ್ಪ ಆಯಿತು ಅಂತ ಹೋಗಿ ಹೋದು. 5 ಲಕ್ಷ ರೂಪಾಯಿ ಕೇಳೋರೆ ನಾನು ಹಿಂಗೆ ಬರ್ತಾರೆ ಹೋಗ್ತಾರೆ, ಕೊಡಲಿಲ್ಲ ಮಾಡಲಿಲ್ಲ ಏನೂ ಮಾಡಲಿಲ್ಲ. ಗಂಗಾಧರ್ ಎಷ್ಟು ಕೊಡ್ತೀರಾ ಗಂಗಾ ಸರ್? 5 ಲಕ್ಷಕ್ಕೆ 1 0 ತೆಗೆದು ಬಿಡಿ, ನನಗೆ ಕೊಡಿ. ಅಯ್ಯೋ 50,000 ಕೊಡೋಲ್ಲ ಕೊಡ ಸರ್. ಫಾಲ್ಸ್ ಹೇಳೋದು ನನಗೆ ಇಷ್ಟ ಆಗಲ್ಲ. ಇದಕ್ಕೆ ಕತೆಗೆ ಆರ್ಟಿಸ್ಟ್ಗಳಿಲ್ಲ, ಯಾರೂ ಬಂದು ಮಾಡಲ್ಲ. ನೀವು ಬಂದಿರೋ ದುಡ್ಡು ತಗೊಳ್ಳಿ, ನಾನು ಮಾಡ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಇವಾಗ ತಂದಿದ್ದೀನಿ ದುಡ್ಡು, ತಗೊಂಡೋಗಿ ತೊಗೊಂಡು ಮಾಡಿಕೊಡಿ ಆಯಿತಾ. ನಾನು ಇನ್ನೇನು ಕೇಳಲ್ಲ ನಿಮಗೆ, ನಿಮಗೆ ಇಷ್ಟ ಆಯ್ತರೆ ಕೊಡಿ, ಇಲ್ಲಂದ್ರೆ ನಾನು ಓಡ್ತೀನಿ ಅಂದ. ಹೇ ಹಂಗೆಲ್ಲ ಕೂತ್ಕೋಪ್ಪ, ಇನ್ನೊಂದು ರೇಟ್ ಹೇಳಪ್ಪ, 1 ಲಕ್ಷ ಕೊಡಪ್ಪ ಹೋಗಲಿ ಅಂತ ಬಂದರು. ಕಡೆಗೆ 60,000 ಸೆಟ್ಲ್ ಮಾಡಿ, ಸರ್ 50 ಇದೆ, 10,000 ಹೋಗಿ ಹೊಡ್ಕೊಂಬತ್ತೀನಿ ಕಾರ್ಡಲ್ಲಿ, ನೀವು ಅಗ್ರಿಮೆಂಟ್ ಮಾಡಿ ತೊಗೊಳ್ಳಿ 50,000 ಅಂತ ಕೊಟ್ಬಿಟ್ಟು, 50,000 ಕೊಟ್ಬಿಟ್ಟು 10,000 ರೂಪಾಯಿ ನಾವು ಹೊಡ್ಕೊಂಬತ್ತೀನಿ, ಬೇಗ ಅಗ್ರಿಮೆಂಟ್ ಮಾಡಿ ಸರ್ ಅಂದ. 1 ಅವರ್ ನನಗೆ ಟೈಮ್ ಕೊಡಿ, ಇವಾಗ 12:30 1:30 ಕೊಟ್ಬಿಡ್ತೀನಿ. ಹೋಗಿ ಊಟ ಮಾಡಿಕೊಂಡು 10,000 ರೂಪಾಯಿ ನನ್ನ ಹತ್ರನೇ ಇತ್ತು, 15,000 ಇತ್ತು. ನನಗೆ ಗೊತ್ತು 60,000 ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡು 5,000 ಎಕ್ಸ್ಟ್ರಾ ಇಟ್ಕೊಂಡು ಹೋಗಿದ್ದೆ. ಹೋದೆ 1:30 10,000 ಕೊಯ್ ಕೊಟ್ಬಿಟ್ಟೆ, ರೆಡಿ ಆಯಿತು. ನಾನು ಸಹ ಊಟಕ್ಕೆ ಹೋಗ್ಬೇಕಪ್ಪ, ನಿಮಗೆ ಕಾಯ್ತಾ ಇದ್ದೆ ಅಂತ ಸೈನ್ ಮಾಡಿದೆ. ಅವರು ಸೈನ್ ಮಾಡಿ ನಾನು ಸೈನ್ ಮಾಡಿಬಿಟ್ಟು 3:30 ತಿರ್ಗಿ 3:30 ಟ್ರೈನಿಗೆ ಹತ್ಬಿಟ್ಟೆ ನಾನು. ಸಾಯಂಕಾಲ ಇಷ್ಟೊತ್ತಿಗೆ ಬಂದು 8:30 ಬೆಂಗಳೂರು ಬಂದು 2 ಬೆಗ್ ಹಾಕ್ಕೊಂಡು ಹೋಗ್ಬಿಟ್ಟು. ಏನೋ ಕತೆ ಮುಗ್ದೋಯ್ತು. ನೆಕ್ಸ್ಟೇ ಬಂದು ನಮ್ಮ ಗೋವಿಂದರಾಜ್ಗೆ ಇದು ಕೊಟ್ಟಿದ್ದೆ, ನಮ್ಮ ಎಸ್ಎ ಗೋವಿಂದರಾಜ್ ಆಫೀಸ್ ಕೊಟ್ಟಿದ್ದೆ. ಕರೆದೆ, ನೋಡಿ ಪಿಕ್ಚರ್ ಇದೆ ನೋಡಿ ಅಂತ ಕೊಟ್ಟೆ. ಓ ಸೂಪರ್ ಇಟ್ಟಿದೆ ಗುರುವೇ, MS ರಾಜಶೇಖರ್ ಕೊಟ್ಬಿಡಿ, ಪಾಪ ಶೂಟಿಂಗ್ ಇಲ್ಲ, ಬದಲಾಡ್ತಾ ಕೂತವ್ರೆ. ತಪ್ಪೇನಿಲ್ಲ ಕರೀರಿ ಸರ್. ಅವ ಅಷ್ಟೊಳಗೆ ನಮಗೆ ಇದು ಮಾಡಿದ್ದು ಧರ್ಮಪತ್ನಿ ಡೈರೆಕ್ಟ್ರು MS ರಾಜಶೇಖರ್ ಕರೀರಿ ಸರ್. ಕರೆದು ಪಿಕ್ಚರ್ ನೋಡ್ಬಿಟ್ಟು ಎಕ್ಸ್ಟ್ರಾ ಆರ್ಡಿನರಿ ಗುರುವೆ, ಕತೆ ಸೂಪರ್ ಡೂಪರ್ ಇಟ್ಟು
ಯಾರನ್ನ ಮುಖ್ಯ ಯಾರನ್ನ ಬುಕ್ ಮಾಡ್ಬೇಕು ಕೇಳು. ಅವ್ರ ಆಫೀಸಲ್ಲೇ ಕೂತು ನಮ್ಮ ಆಫೀಸಲ್ಲಿ ಬಂದು ಕೂತ್ಕೊಂಡು ಎಲ್ಲ ಲಿಸ್ಟ್ ಹಾಕಿದ್ರು, ಯಾರ್ಯಾರನ್ನೂ ಹಾಕಿದ್ರು. ನಂದೇ ಮಾತಾಡಿದೆ, ಶಶಿಕುಮಾರ್ ಪ್ರೇಮ, ಖುಷ್ಬು ರೋಲು ಇನ್ನೊಬ್ಬ ಇನ್ನೊಂದೈತೆ, ಶಶಿಕುಮಾರ್ ಪ್ರೇಮ, ಕರಿಬಸಯ್ಯ ಉಮಾಶ್, ಇನ್ನೊಂದಕ್ಕೆ ನಮ್ಮ ಲೀಲಾ ತಿಮ್ಮಗ, ಹಾಂ ಅನುಪ್ರಭಾಕ್, ಇದು ನನ್ನ ಫಿಕ್ಸ್. ಅದಕ್ಕೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅನಂತ್ನಾಗು ಸುಹಾಸಿನಿ ಆರು ಇವಳು ಊರ್ವಶಿ ಉಮಾಶ್ ಏನೋ ಫಸ್ಟು ಸುಹಾಸಿನಿ ಇಲ್ಲಾಂದರೆ ಊರ್ವಶಿ ಸೇಮ್ ಮಾಡಿದ್ರು ಅಲ್ಲ. ಇದು ನನ್ನ ಪಟ್ಕ ಫಿಕ್ಸ್. ಸರಿ ಪ್ರೇಮಂತ್ರ ಫೋನ್ ಮಾಡಿದ್ರು, ಪ್ರೇಮಂತ್ರ ಹೋದೆ, 300,000 ರೂಪಾಯಿ ನನಗೆ ಬೇಕೇ ಬೇಕು ಸರ್. ದುಡ್ಡು ಬಗ್ಗೆ ಅಲ್ಲಮ್ಮ, ನೀನು ಫಸ್ಟು ಡೇಟ್ ಕೊಡು, ಯಾಕಂದರೆ ಒಂದು ದಿವಸ ಇಲ್ಲ ಅಂದರೆ ಒಂದು ದಿವಸ ಒಬ್ಬರಿಲ್ಲ ಶೂಟಿಂಗ್ ಇಲ್ಲ. ಇದು ಜ್ಞಾಪಕ ಇಟ್ಕೋಬೇಕು ಆ ಸಿನಿಮಾಗೆ ಮಾತ್ರ ಪರ್ಟಿಕ್ಯುಲರಾಗಿ, ಎಲ್ಲರೂ ಕಾಂಬಿನೇಷನ್. ಒಂದು ದಿವಸ ಇವ್ರು ಬಿಟ್ಟು ಸಪ್ರೇಟ್ ಶೂಟಿಂಗ್ ಇದೆ ಅಂದರೆ ದಟ್ ಈಸ್ ಸಾಂಗ್, ಒಂದು ದಿವಸ ಬಿಟ್ಟರೆ ಇನ್ಯಾವುದೂ ಇಲ್ಲ. ಅವರಿಬ್ಬರು ಒಂದು ಡ್ಯೂಯೆಟ್ ಥರ ಒಂದು ಸಾಂಗ್, ಅದು ಬಿಟ್ಟರೆ ಬೇರೆ ಇನ್ನು ಎಲ್ಲ ದಿವಸ ಬೇಕೇ ಬೇಕು ಶೂಟಿಂಗೆ, ಅದು ಬಿಟ್ಟರೆ ಬೇರೆ ಶೂಟಿಂಗ್ ಏನು ಮಾಡೋದು. ಆಮೇಲೆ ಅವ್ರ ಹೀರೋಗಳ್ದು ಒಂದು ಸಾಂಗ್ ಒಂಡೆ, ಎರಡು ದಿವಸ ಬಿಟ್ಬಿಟ್ರೆ ಇನ್ನು ಅಷ್ಟು ದಿವಸನೂ ಎಲ್ಲರ ಕಾಂಬಿನೇಷನ್ ಬೇಕು. ಸರಿ ಕೂತ್ಕೊಂಡು ಯೋಚನೆ ಮಾಡಿ, ಸರ್ ಇವಾಗ ಹೇಳ್ತೀನಿ ಅವಾಗ ಹೇಳ್ತೀನಿ ಸರ್, ಕೇರಳಲ್ಲಿ ಅವಾಗ ಫುಲ್ ಬಿಸಿ ಆಯಮ್ಮ, ಕೇರಳಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಡೇಟ್ ತೊಗೊಂಡು ಇಲ್ಲಿ ಡೇಟ್ ತೊಗೊಂಡು ನಿಮ್ಗೆ ಹೋಗಿದ ತಕ್ಷಣ ಡೇಟ್ ಕೊಟ್ಬಿಡ್ತೀನಿ. ಸರಿ ಪ್ರೇಮ ಹೋಗಿ ಹೇಳ್ತೀನಿ, ಡೇಟ್ ಹೇಳಲಿಲ್ಲ. ನಾನು ಚೆನ್ನೈಗೆ ಹೋದೆ, ಸುಹಾಸಿನ ಹತ್ರ ಹೋಗ್ಬಿಟ್ಟು ಎಷ್ಟು ಕ್ಯಾರೆಟ್ ಇದೆ ಒಂದು ಮಾಡಿಕೊಡಿ, ಅದು ಊರ್ವಶಿ ಮಾಡಿದ್ದಮ್ಮ ಅನಂತಕ್ಕೆ. ಫಸ್ಟ್ ಟೈಮ್ ಒಂದು ಕೇಕರಿಂಗು, ಅವ್ರು ಹೀರೋಯಿನ್ ಕುಡ್ಕೊಡೋದ, ಗೆಸ್ಟ್ ಹಾಕಿ ಹೋಗ್ಬಿಟ್ರಿಂಗ್ಲೇ ನಾವು ಬರ್ತೀವಿ ಅಂದ ತಕ್ಷಣ ಅವರು ಎಲ್ಲ ಕೇಳ್ಕೊಂಡಿರ್ತಾರೆ, ನೀನು ಗಂಗಾಧರ್ ಪಡೆದವ್ರು ಫೋನ್ ಮಾಡಿದ್ರೆ ಹೇಳಿ ದೊಡ್ಡ ಪಡೆದಮ್ಮ ಅಂತ ಹೇಳಿರ್ತಾರೆ. ಇಲ್ಲಾಂದರೆ ಅವರು ಅಷ್ಟು ಈಸಿಯಾಗಿ ನಮ್ಮ ಹತ್ರ ಅಪ್ರೋಚ್ ಮಾಡ ಇಲ್ಲ. ನನಗೆ ಅದು ಮಾಡಿ, ನಾನು ಪಿಕ್ಚರ್ ಸೂಪರ್ ಹಿಟ್ ಆಗಿದೆ, ನಾನು ಖುಷ್ಬು ರೋಲೇ ಮಾಡ್ತೀನಿ. ಹಾಂ ಅಲ್ಲಮ್ಮ, ನಾನು ಖುಷ್ಬುಗೆ ನಾನು ಕೇಳ್ಬೋದಾಗಿತ್ತು ನನಗೆ, ಏಕೆಂದರೆ ಅಂಜದ ಗಂಡು ಹೀರೋಯಿನು ಖುಷ್ಬು, ಸ್ವಲ್ಪ ದಪ್ಪ ಆಗೋದಕ್ಕೆ ಬೇಡ. ಶಶಿಕುಮಾರು ಸಣ್ಣ ಅಮ್ಮ ದಪ್ಪ, ಅದು ಪೇರು ಸರೋಗಿಲ್ಲ ಅಂತ ನಮ್ಮ ಪ್ರೇಮ ಅಂತ ಹೇಳಿದ್ದು. ಕಡೆಗೆ ನನಗೊಂದು ವಿಡಿಯೋ ತಂದುಕೊಟ್ಬಿಡಿ, ನಾನು ಹೀರೋಯಿನ್ನಾಗೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಫಸ್ಟ್ ಟೈಮ್ ನಿಮ್ಮ ಇದರಲ್ಲಿ. ಓಕೆ, ನಾವು ಅಂದ್ಕೊಂಡಿದ್ದು ಹಂಗೆ ಸುಮ್ಮನೆ ಹೋಗಿರೋದು, ನಾನು ಮೈಂಡಲ್ಲಿ ಇದ್ದಿದ್ದು ಸುಹಾಸಿನಿ ಅಂತಾನೆ. ಹೋದೆ, ವಿಡಿಯೋ ಕೊಟ್ಬಿಟ್ಟು ಬಂದೆ, ಡಬ್ಬಿಂಗ್ ಮಾಡ್ತಿದ್ರು ಕೊಟ್ಬಿಟ್ಟು ಬಂದೆ. ಅಮ್ಮ ನನ್ನ ಇದು ಫೋನ್ ನಂಬರು, ನಿಮ್ಮ ಫೋನ್ ನಂಬರ್ ತೊಗೊಳಕ್ಕೆ ನನಗೆ ಕಷ್ಟ ಬಿಡಿ. ಅದು ಸರಿ ತೊಗೊಂಡು ತುಂಬ ಸಂತೋಷಪಟ್ಟು ಮಾಡ್ತಾಯಿದ್ದೀನಿ ಗಂಗಾಧರ್, ನಿಮ್ಗೆ ಯಾವಾಗ ಡೇಟ್ ಬೇಕು ನಾಡ್ದು ಬಂದರು ಹೇಳಿ. ಹಾಂ ಮಿಕ್ಕಿದೋರು ಡೇಟು ಅಮ್ಮ ನೀವು ಓರಿನೇ ಮಾಡಬೇಡಿ, ನೀವು ಯಾವಾಗ ಬರ್ತೀರಾ ಅಂತ ಸಹ ನಾನು ಮುಹೂರ್ತ ಇಷ್ಟೇ, ಬೇರೆ ಬಿಟ್ಟು ನಾನು ಏನಿಲ್ಲಮ್ಮ. ನಾನು ಮಂಡೇ ಬಂದ್ಬಿಡ್ತೀನಿ, ಯಾವತ್ತು ವೆಡ್ನೆಸ್ಡೇ ಮಾತಾಡ್ತಾ ಇರೋದು. ಓಕೆ ಅಮ್ಮ, ಬಟ್ ಒಂದು ಕಂಡೀಷನ್ ಅಮ್ಮ ಏನಮ್ಮಂದರೆ ನಿಮ್ಮದು ರೆಮ್ಯುಟೇಷನ್ ಹೇಳ್ಬಿಡಿ, ಯಾಕಂದರೆ ನಾವು ಅಲ್ಲಿ ಇಷ್ಟಪಡೋಲ್ಲ. ಯಾಕಂದರೆ ನಾಳೆ ಗಂಗಾಧರ್ ಹೆಂಗೆ ಮಾಡ್ದ ನೀವು ಹೇಳ್ಬೇಕು, ನನಗೂ ಮನಸ್ಸಿಗೆ ನೋವಾಗ್ಬಿಟ್ಟು ನಿಮಗೂ ನೋವಾಗ್ಬೋದು. ನಾನು ಇಷ್ಟಪಟ್ಟಿದ್ದೀನಿ, ನಿಮ್ಮ ಹತ್ರ ಅಲ್ಲೇ ಬಂದು ಇಸ್ಕೊತೀನಿ, ದುಡ್ಡು ಬಗ್ಗೆ ಮಾತಾಡೋಂಗಿಲ್ಲ. ಡ್ರೆಸ್ಸು ನನಗೆ ಡೈರೆಕ್ಟ್ ಕೈಲಿ ಮಾತಾಡಿಸಿ ನಾನು, ಯಾಕಂದರೆ ಕಾಟನ್ನು ಸರಿ ನಾನು ಇಲ್ಲೇ ಹೊಲಸಿ ಎತ್ಕೊಂಬಂದ್ಬಿಡ್ತೀನಿ ಎಮರ್ಜೆನ್ಸಿಗೆ, ಆಮೇಲೆ ಅಲ್ಲಿ ಹೊಲ್ಕೊಡ್ಲಿ. ನಾನು ಒಂದು 6-7 ಸೆಟಪ್ ಮಾಡ್ತೀನಿ ಅಮ್ಮ, ನಿಮ್ಮ ಯಾರು ನಿಮಗೆ ಹೊಲಿಸ್ತೀರ ಅವ್ರಿಗೆ ಹೇಳಿ, ನಾನು ಅಕೌಂಟ್ಗೆ ದುಡ್ಡು ಹಾಕಿ ನಾನು ತೊಗೊಂಬರ್ತೀನಿ. 1 ರೂಪಾಯಿ ದುಡ್ಡು ಅಡ್ವಾನ್ಸ್ ಇಲ್ಲ, ಈ ಒಂದು ಡ್ರೆಸ್ಗೂ ದುಡ್ಡು ಇಸ್ಕೊಂಡಿಲ್ಲ, ಅವರೇ ಖರ್ಚು ಮಾಡಿ ಫ್ಲೈಟ್ ಟಿಕೆಟ್ ನಾನು ಹಾಕ್ಕೊಂಡಿದ್ದೀನಿ ಎಲ್ಲ ಇಲ್ಲೇ ಕೊಡಿರಂತೆ. ಹಾಕ್ಕೊಂಡು ಬಂದು ಕೂತ್ಕೊಂಡು 10 ಡೇಸ್ ಶೂಟಿಂಗ್ ಆಯಿತು. ಮತ್ತು ನಿಮ್ಗೆ ಎಷ್ಟು ನಾನು ಇಸ್ಕೊಂಡು ಹೋಗ್ತೀನಿ, ನೀವು ವರಿ ಮಾಡಬೇಡಿ, ನನಗೆ 1 ಲಕ್ಷ ರೂಪಾಯಿ ಬಾಂಡ್ ತಗೊಳ್ಳಿ, ಮಿಕ್ಕಿದ್ದು ನಾನು ದುಡ್ಡು ಇಸ್ಕೊತೀನಿ, ವರಿನೇ ಮಾಡಬೇಡಿ. ನಮಗೆ ಗಾಬರಿ, ಅಲ್ಲಿಂದ ಮ್ಯಾನೇಜರ್ ಫೋನ್, ಅವ್ರು 6 ಲಕ್ಷ ಇಸ್ಕೊತಾರೆ, 6.5 ಇಸ್ಕೊಂಡವ್ರೆ, ನೀವೇನು ಕೊಟ್ಟಿಲ್ಲ ದುಡ್ಡು. ಆಮೇಲೆ ನಮ್ಮ ಪ್ರಸಾದ್ ಬಾಬು ಕ್ಯಾಮ್ರಾಮೆನ್ನು ಏಮ್ಮ ತುಂಬ ಲಿಂಕು, ಪಿಕ್ಚರ್ ಸಿಕ್ಕಾಪಟ್ಟೆ ಮಾಡಿದ್ದಾರೆ ತಮ್ಮ ತಮಿಳು ತೆಲುಗು ಎಲ್ಲ ಆಯ್ಪ ಕ್ಯಾಮ್ರಾಮೆನಾಗಿ. ಸರಿ ಕ್ಯಾಮ್ರಾಮೆನ್ ಅಂದರೆ ಅವ್ರ ಹಿಂದೆಯೇ ಬರೋರು ಯಾವಾಗಲೂ, ಅವರು ಕ್ಯಾಮ್ರಾಗೆ ಬಂದಿದ್ದೀರ ಆಯಮ್ಮ ಯಾರು ಸುಹಾಸಿ. ಕಡೆಗೆ ಆಯಮ್ಮ, ಅಮ್ಮ ನಿಮ್ಮ ಮ್ಯಾನೇಜರ್ ಫೋನು, ಫೋನ್ ಬಂದ ತಕ್ಷಣ ನಾನು ಗಂಗಾಧರಿಗೆ ಕೇಳ್ತೀನಿ, ಗಂಗಾಧರ್ ಹೇಳಿದ್ರೆ ಅವ್ರಿಗೆ ಹೇಳಿದ್ದೀನಿ, ಅವ್ರು ಹೇಳಿದ್ರೆ ಇದು ಹೇಳ್ತೀನಿ ಹೇಳ್ತೀನಿ. ಪ್ರಸಾದ್ ಸರ್ ನೀವು ಸುಮ್ಮನೆ ಇರಿ, ನಾವು ವಾಂಗಿಟ್ಕೋ
ಸರಿ. ಆಮೇಲೆ ಡೇ ಆ್ಯಂಡ್ ನೈಟ್ ಹೊಡಿತಾ ಇದ್ದೀರಾ, 16 ದಿವಸ ಆಗೋಗ್ಬಿಟ್ಟಿದೆ ಶೂಟಿಂಗ್, ಡೇ ಆ್ಯಂಡ್ ನೈಟ್ ಹೊಡಿತೀನಿ, ನಾಳೆ ಒಂದು ದಿವಸ ರೆಸ್ಟ್ ಕೊಡಿ, ಒಂದು ದಿವಸ ರೆಸ್ಟ್ ಕೊಟ್ಟು ನನಗೆ 100,000 ಕೊಡಿ, ನಾನು ಶಾಪಿಂಗ್ ಮಾಡ್ಕೊಂಬರ್ತೀನಿ, ಮಧ್ಯಾಹ್ನ ಮೇಲೆ ಹೋಗ್ತೀನಿ, ಅಲ್ಲಿವರೆಗೂ ಹೋಗಲ್ಲ, ರೆಸ್ಟು ಬೇಕೇ ಬೇಕು, ಕಂಟಿನ್ಯೂ ಶೆಡ್ಯೂಲ್ ಮಾಡ್ತಾಯಿದ್ದೀವಲ್ಲ ಅಂತ. ಡೈರೆಕ್ಟರ್ ಅಲ್ಲೇ ಇದ್ದರು, ಕ್ಯಾಮ್ರಾಮನ್ ಇದ್ದರು, ಏನಪ್ಪ ನಾಳೆ ಶೂಟಿಂಗು ಬ್ರೇಕ್, ಅಮ್ಮ ನಾಳೆ ತಪ್ಪಿದ್ರೆ ನಾಡ್ದು ಕುಂಬಳಕಾಯಿ, ಅಯ್ಯೋ ಅಯ್ಯೋ ಕುಂಬಳಕಾಯಿ ಆದರೆ ಬೇಡ ಮುಗಿಸ್ಕೊಂಬಿಡಿ, ನನಗೆ 4,000 ಬಿಟ್ಟು ಫ್ಲೈಟ್ ಟಿಕೆಟ್ ಹಾಕ್ಕೊಡಿ. ಸುಹಾಸನ ಓಕೆಮ್ಮ, ನನಗೂ ಗೊತ್ತಿಲ್ಲ ಅಂದರೆ ಏನಂದರೆ ನಮಗೆ ಗೊತ್ತು, ಬಟ್ 3-4 ದಿವಸ ಆಗುತ್ತೆ, ಇನ್ನೂ 4-5 ದಿವಸ ಆಗುತ್ತೆ ಅಂದ್ಕೊಂಡಿದ್ವಿ ನಾವು ಶೂಟ್. ಅವರು ಹೇಳಿದ್ರು, ಅಮ್ಮ ಇನ್ನು ನೀ ನಾಳೆ ಒಂದು ದಿವಸ ಶ್ರಮ, ನಾಡ್ದು ನಿಮಗೆ ಶ್ರಮ ಇಲ್ಲ, ಏನು ಶ್ರಮ ಇಲ್ಲ, ಸಾಯಂಕಾಲದಲ್ತು 2-3 ಅವರ್ ಬಂದರೆ ಸಾಕು, ಬೆಳಗ್ಗೆ ಸ್ವಲ್ಪ ರೆಸ್ಟ್ ಕೊಡ್ತೀವಿ, ನೀವು ಬೆಳಗ್ಗೆ ಬರೋದೇನು ಬೇಕಾಗಿಲ್ಲ, ಮೊದಲ ಊಟಕ್ಕೆ ಊಟ ಮುಗಿಸ್ಕೊಂಡು ಬನ್ನಿ, ಇಲ್ಲ ಊಟಕ್ಕೆ ಇಲ್ಲೇ ಬನ್ನಿ, ಓಕೆ ಡನ್, ನನಗೆ 4,000 ಬಿಟ್ಟು ಹಾಕ್ಕೊಡಿ. ಅಮ್ಮ ನಾಳೆ ನಿಮಗೆ ಅಂದೆ, ನಾವು ಒಟ್ಟಿಗೆ ಇಸ್ಕೊತೀನಿ. ಲಾಸ್ಟ್ ಡೇ ಹೋಗಿ ಕೂತ್ಕೊಂಡೆ, ಅಮ್ಮ ಏನಮ್ಮ ಅಂತೆ, 100,000 ರೂಪಾಯಿ ಹೇಳಿದ್ರಲ್ಲ ನಾನು ತೆಗೆದು ಮಡಗಿದ್ದೆ, ಏನು ಅವ್ರು ಯಾರ ಹೆಸರು ಹೇಳಿದ್ರಲ್ಲ ಹೆಸರು ತೆಗೆದು ಮಡಿ, ತೊಳಿ ಅಮ್ಮ ಇನ್ನೆಷ್ಟು ಕೊಡು, ಇನ್ನೆರಡು ಕೊಟ್ಟುಬಿಡಿ ಕ್ಯಾಶ್, ಈಗ 1:30 ಇದೆ, ಬೆಳಗ್ಗೆ 50 ಕಳ್ಸ್ಕೊಡ್ತೀನಿ. ಇವೋ ನನಗೆ ಹೋಗೋ ದಿವಸ ಫ್ಲೈಟ್ಗೆ ಹೋಗೋ ದಿವಸ ಕೊಡಿ, ಆಮೇಲೆ ಇದ್ರದ್ದು 10,000 ಕೊಡಿ, ಫ್ಲೈಟ್ ಟಿಕೆಟ್ ಕೊಡಿ ಅಂತ. ಅಮ್ಮ ಸಪ್ರೇಟಾಗಿದೆ ಅದು ಕವರ್ಲೇ ಹಾಕಿ ಮಡಗಿದ್ದೀವಿ ತೊಗೊಳ್ಳಿ. ಅಂಥ ಆರ್ಟಿಸ್ಟು ಕೈ ಎತ್ತಿ ಮುಗಿಬೇಕು, ಅಂಥ ಆರ್ಟಿಸ್ಟು ಮಡಿಕೊಂಡ್ರೆ ಸಿನಿಮಾ ನಾವು ಮಾಡಬೇಕು ಅಂದರೆ, ಅದಾದಮೇಲೆ ಎಲ್ಲರ ಮನೆ ದೋಸೆನೂ ಮಾಡಿದ್ವಿ ಒಂದು ಸಾಂಗು, ಹೇಳಿದ ತಕ್ಷಣ ಬಂದು ಮಾಡಿಬಿಟ್ಟು ಅವರು ಮೊನ್ನೆ ರೀಸೆಂಟಾಗಿ ಸಚಿನ್ ತೆಂಡೂಲ್ಕರ್ ಅಲ್ಲ ಅಂತ ಒಂದು ಸಿನಿಮಾ ಮಾಡಿದ್ವಿ. ಹಾಂ, ಎಂಥ ಪಿಕ್ಚರ್, 6 ದಿವಸ ಕ್ಲೈಮ್ಯಾಕ್ಸ್ ಮಾಡಿದ್ವಿ ಹುಡುಗರು ಮಡಿಕೊಂಡು ಪಿಕ್ಚರ್ ಮಾಡಿ, ನೋಡಲಿಲ್ಲ ಅದು ಬೇರೆ ವಿಷಯ, ಬಟ್ ಆ ಪಿಕ್ಚರಲ್ಲಿ ಆ ಅಮ್ಮ ಫುಲ್ ಪಿಕ್ಚರ್ ಮಂದು ಮಾಡಿಕೊಟ್ರು, ಫುಲ್ ಪಿಕ್ಚರ್ ಮಾಡಿಕೊಟ್ರು, ಸಂತೋಷ ಮಂದು ಮಾಡಿ, ನಮಗೆ ಭಾಳ ಖುಷಿ ಆಗ್ಬೋದು. ಅದಾದಮೇಲೆ ಈಗ ಜಿಗರಿ ದೋಸ್ತ್ ಮಾಡಿದ್ದೀನಿ, ಈಗ ಪಿಕ್ಚರ್ ರಿಲೀಸ್ ಮಾಡಬೇಕು, ಈಗೆಲ್ಲ ಆದಮೇಲೆ ರಿಲೀಸ್ ಮಾಡ್ತೀನಿ. ನಮಗೆ ದಯವಿಟ್ಟು ಆ ಪಿಕ್ಚರ್ಗೆ ನಿಮ್ಮ ಚಾನಲ್ನಿಂದ ನಿಮ್ಮ ಯೂಟ್ಯೂಬಿಂದ ಏನಾಗುತ್ತೋ ಅದು ಮಾಡಿಕೊಡಿ. ಹಾಂ, ವಂದನೆಗಳು, ಥ್ಯಾಂಕ್ ಯು. ಕಲಾಮಾಧ್ಯಮ ಒಂದು ಸಾಂಸ್ಕೃತಿಕ ಯೂಟ್ಯೂಬ್ ಚಾನಲ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರೋತ್ಸಾಹಿಸಿ, ಮಿಸ್ ಮಾಡಬೇಡಿ, ಇಟ್ಸ್ ಮೈ ಪರ್ಸನಲ್ ರಿಕ್ವೆಸ್ಟ್. ಕಲಾಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ, ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ, ಕನೆಕ್ಟ್ ಆಗಿರೋಣಂತೆ. ಆ್ಯಡ್ ಫಿಲಮ್ಸ್, ಕಾರ್ಪೊರೇಟ್ ಫಿಲಮ್ಸ್, ಡಾಕ್ಯುಮೆಂಟ್ರಿ ಫಿಲಮ್ಸ್ ಮೊದಲಾದ ವಿಡಿಯೋ ಪ್ರೊಡಕ್ಷನ್ ಸರ್ವಿಸ್ ನಮಗೆ ಬೇಕು ಅಂದರೆ ನೀವು ಕಲಾಮಾಧ್ಯಮವನ್ನು ಮುಕ್ತವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.